ಒಯ್ದು ಎತ್ತಿ ಎತ್ತಿ ಜಡದು ಗಡಿಗೆ ಹೊಲಸು ಮಾಡಿ ಇಟ್ಟಾರ. ಅದು ಅದು ಐತಿಲ್ಲಪ್ಪ. ಮುಚ್ಚಲ್ಬೇ ಬಾಯಿನ. ತಕ್ಕಿ ಬಡದ ಜೋಡಿ ಹಕ್ಕಿಗಳನ್ನ ಕಣ್ಣಾರ ಕಂಡಿನಿ. ನೀನೇ ವಾ ನನ್ನ ಕಣ್ಣಾಗ ಕಂಡಿದ್ದು. ಇಲ್ಲಪ್ಪ. ಶೃಂಗಾರದ ಅರಮನೆಗೆ ಬಂಗಾರದ ಒಡತಿ. ಈ ನಮ್ಮ ಮನೆ ಬೆಳಗಲು ಬಂದ ನೀನು ಭಾಗ್ಯದ ಲಕ್ಷ್ಮಿ ಅಮ್ಮ. ಬಾಳಕಿಗೆ ಹೇಡಿಯಂತೆ ಹೆದರಲಾರೆ. ವೀರ ಸಂಗೊಳ್ಳಿ ರಾಯಣನಾಗೆ ವೀರನಂತೆ ಮಾಡುವೆ. ಹೆಣ್ಣು ಅನುಭವ ಸಭೆ ಬಿಟ್ಟಿಲ್ಲ ರಾಜಂದ. ಒಳಗೆ ಬಂದಲ್ಲಿ ಲೈನ್ ಹೊಡೆಯಕ್ಕ. ಲೈನ್ ಹೊಡಿತಿ ಆ ಮಗನ ಅಡ್ಡು ಕಂಡಂಸರ್ ಕಿತ್ತು ಹೋಗೋದು ಮೇಲೆ ಲೈನ್ ಕಟ್ಟು ಮಾಡಿಬಿಡ್ತಾರೆ. ಬಿದ್ರು ಅಷ್ಟೇ, ಮ್ಯಾಲೆ ಬಿದ್ರು ಅಷ್ಟೇ. ಮನಸ್ಸಿಗೆ ಸಮಾನ ಮೇಡಮ್ ಒಂದು ಗದ್ದಲ ಪಾವರ ಮುರಿದ್ರು ನಡು ಹಾಡು ಪೂರ. ವರತಾ ವರತಾ
ನಿನ್ನ ಕರುಣೆ ನಮ್ಮ ಮೇಲೆ ಇರಲಿ. ಯಾವ ಅಡ್ಡಿ ಆತಂಕ ಇಲ್ಲದೆ ನ್ಯಾಯವಂತರ ಈ ಮನೆತನ ಶೃಂಗಾರದಿಂದ ಶೋಭಿಸಲಿ. ಮಕ್ಕಳಂತಿರುವ ಆ ನನ್ನ ಮೈದುನರ ಬದುಕು ಬಂಗಾರವಾಗಲಿ. ಧರ್ಮದ ಹಾದಿಯಲ್ಲಿ ನಡೆಯುವಂತೆ ನಿನ್ನ ಕೃಪೆ ನಮ್ಮ ಮೇಲೆ ಇರಲಿ. ಸದಾ ಕಾಲಕ್ಕೆ ಸರಿಯಾಗಿ ಮಳೆ ಬೆಳೆಯಾದರೆ ಕಷ್ಟದ ಕಾಲದಲ್ಲಿ ಕೈ ತುಳಿಯುವ ಆ ರೈತರ ಬಾಳನ್ನು ಬಂಗಾರಗೊಳಿಸುವಂತೆ ನಿನ್ನ ಆಶೀರ್ವಾದ ಇರಲಿ ತಾಯಿ, ನಿನ್ನ ಆಶೀರ್ವಾದ ಇರಲಿ. ಪೂಜೆ ಮುಗಿದರೆ ಪ್ರಸಾದವಾದರೆ ಕೊಡು. ಮುಗೀತು, ಬನ್ನಿ ಸ್ವಾಮಿ. ಮೊದಲು ಆ ದೇವರಿಗೆ ನಮಸ್ಕಾರ ಮಾಡಿ. ಈ ವರ್ಷ ಆದ್ರೂ ಬರಗಾಲದ ಬವಣೆಯನ್ನು ದೂರ ತಳ್ಳಿ ಸಮೃದ್ಧಿ ಬೆಳೆ ಬರಲಿ ಅಂತ ಕಾಮಧೇನು ಕಲ್ಪ ವೃಕ್ಷ ಆಗಿರುವ ಯೋಗಿ ಚಕ್ರವರ್ತಿಯಾದ ಆ ಯಮನೂರೇಶ್ವರಲ್ಲಿ ಬೇಡಿಕೊಳ್ಳಿ, ಪ್ರಸಾದ ಸ್ವೀಕಾರ ಮಾಡಿ. ಕಲಿಗರದ ನಾವು ನಿತ್ಯ ದೇವರಲ್ಲಿ ಬೇಡಿಕೊಳ್ಳುವುದು ಒಂದೇ ತಂಗ. ಸಕಾಲಕ್ಕೆ ಮಳೆಯಾಗಿ ನಿತ್ಯ ದೇವರಲ್ಲಿ ಬೇಡಿಕೊಳ್ಳೋದು ಒಂದೇ ಗಂಗಾ, ಒಂದೇ. ಒಕ್ಕಲಿಗರಾದ ನಾವು ನಿತ್ಯ ದೇವರಲ್ಲಿ ಬೇಡಿಕೊಳ್ಳುವುದು ಒಂದೇ ಅತ್ತಿಗೆ. ಸಕಾಲಕ್ಕೆ ಮಳೆ ಬಂದು ಬೆಳೆ ಬೆಳೆದು ಹುಲಸಾಗಿ ನಮ್ಮ ದವಸ ಧಾನ್ಯಗಳಿಗೆ ಯೋಗ್ಯ ಬೆಲೆ ಸಿಕ್ಕಾಗ ಮಾತ್ರ ನಮ್ಮಂತ ರೈತರ ಬದುಕು ಬಂಗಾರವಾಗುವುದು ಅತ್ತಿಗೆ. ಅಂದು ರೈತ ರಾಷ್ಟ್ರದ ಬೆನ್ನೆಲುವೆಂದು ಜನರಾಡುವ ಮಾತು. ಇಂದು ಅದೇ ರೈತ ಸಾಲದ ಸಂಕೋಲಿ ಎಂಬ ಸುಳಿಯಲ್ಲಿ ಸುಲುಕಿ ಧನವಂತರ ಕೈಯಲ್ಲಿ ಬಂದಿಯಾಗಿದ್ದಾನೆ. ಮೇಘರಾಜ ಸಕಲಕ್ಕೆ ಆಗಮನವಾಗಿ ಹಳ್ಳ ಕೆರೆ ಬಾವಿಗಳನ್ನು ತುಂಬಿ ಭೋಗರೆದು ಹಾಲಿನ ನೊರೆ ಉಕ್ಕಿದರೆ ಅದೇ ನಮ್ಮ ಸಮೃದ್ಧ ಬೆಳೆ, ಅದೇ ನಮ್ಮ ಕಳೆ. ರೈತರ ಬದುಕು ಹಾಲಿನ ಹೊಳೆ. ಅಮ್ಮ ವೀರಭದ್ರ, ಸಾಲ ಮಾಡುವುದು ರೈತರಿಗೆ ಹೊಸದೇನಲ್ಲ ತಮ್ಮ. ಮಾಡಿದ ಸಾಲ ತೀರಿಸುವುದು ಇದ್ದಿದ್ದೆ. ಆ ದೇವರ ಮಲ್ಲಿಕಾರ್ಜುನ ಅನುಗ್ರಹದಿಂದ ಇಲ್ಲಿವರೆಗೆ ಸಾಲ ಮಾಡುವ ಸಂದರ್ಭವೇ ಬರಲಿಲ್ಲ. ಆದರೆ ಈ ವರ್ಷ ಏನಾಯ್ತು ಅಣ್ಣ? ಹೋದ ವರ್ಷ ಮಳೆ ಬಾರದೆ ಬೆಳೆ ಕೈ ಕೊಟ್ಟಿದ್ರಿಂದ ಇದ್ದ ಬಂದ ಹಣವೆಲ್ಲ ಬೀಜ ಗೊಬ್ಬರಕ್ಕೆಂದು ಖಾಲಿಯಾದವು. ಆದರೆ ಇಂದು ನಿನ್ನ ಅಣ್ಣನ ಕೊನೆಯ ವರ್ಷದ ಓದಿಗಾಗಿ ಸಾಲ ಮಾಡದೆ ಬೇರೆ ದಾರಿ ಇಲ್ಲ ತಮ್ಮ, ದಾರಿ ಇಲ್ಲ. ಸಾಲಿ ಕಲಿಯಕ ಎಷ್ಟೇ ಸಾಲ ಆದ್ರೂ ಚಿಂತೆ ಇಲ್ಲ. ಈ ನಮ್ಮ ಜೀವನವನ್ನು ಒತ್ತೆ ಇಟ್ಟು ಮೈದುನರನ್ನು ನಾವು ಓದಿಸೋಣ. ಹೇಗೋ ಪ್ರಕಾಶನಿಗೆ ವಿದ್ಯಾ ದೇವತೆ ಒಲ್ಲಿದ್ದಾಳೆ. ಇಂದಲ ನಾಳೆ ಆದ್ರೂ ದೊಡ್ಡ ನೌಕರಿ ಸಿಗತ್ತೆ. ಆಗ ಈ ನಮ್ಮ ಮನೆತನದ ಗೌರವ ಸುತ್ತು ಸಾವಿರ ಹಳ್ಳಿಗೆ ಬಳ್ಳಿಯಂತೆ ಹಬ್ಬತ್ತೆ. ಶೃಂಗಾರದಿಂದ ಶೋಭಿಸುತ್ತದೆ ಈ ರೈತರ ಮನೆತನ. ಅತ್ತಿಗಮ್ಮ, ಶೃಂಗಾರದ ಅರಮನೆಗೆ ಬಂಗಾರದ ಒಡತಿ. ಈ ನಮ್ಮ ಮನೆ ಬೆಳಗಲು ಬಂದ ನೀನು ಭಾಗ್ಯದ ಲಕ್ಷ್ಮಿ ಅಮ್ಮ. ಅಣ್ಣ ಅತ್ತಿಗೆ ಆಶೀರ್ವಾದದಿಂದ ಈ ವರ್ಷ ಕೊನೆ ಓದು ಮುಗಿದು ಕೂಡಲೇ ನೌಕರಿ ಸಿಕ್ಕರೆ ಅನ್ಯಾಯ, ಅನೀತಿ, ಅಧರ್ಮ ಮೆಟ್ಟು ನಿಂತು ಲಂಚಕ್ಕೆ ಕಡಿವಾಣ ಹಾಕಿ ನಿಷ್ಠಾವಂತ ಅಧಿಕಾರಿಯಾಗಿ
ಈ ಅಣ್ಣ ತಮ್ಮಂದಿರಿಗೆ ಅಣ್ಣ ಅತ್ತಿಗೆಯರಿಗೆ ಯಾವ ಕಷ್ಟ ಬಾರದ ಹಾಗೆ ನೋಡಿಕೊಂಡು ಮನೆಯನ್ನು ಕೀರ್ತಿಯನ್ನು ಬೆಳಗುತ್ತೇನೆ ಅತ್ತಿಗೆ. ನೋಡಪ್ಪ, ನಿನ್ನ ಅಣ್ಣ ತಮ್ಮಂದಿರು ನಿನ್ನ ಓದಿಗಾಗಿ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಮೇಲಾಗಿ ನಾವು ಅಂದುಕೊಂಡ ಹಾಗೆ ನಡೆದುಕೊಂಡಿದ್ದೇವೆ. ಮೇಲಾಗಿ ಈ ಸಮಾಜದಲ್ಲಿ ನೀನೊಬ್ಬ ಆದರ್ಶ ವ್ಯಕ್ತಿಯಾಗಿ ಬಾಳಬೇಕು. ಅದನ್ನು ಅಳಿಸುವುದು ಉಳಿಸುವುದು ನಿನ್ನ ಕೈಯಲ್ಲಿ ಇದೆಪ್ಪ, ನಿನ್ನ ಕೈಯಲ್ಲಿ ಇದೆ. ಕೊಟ್ಟ ಮಾತು ಎಂದು ತೆಪ್ಪಿ ನಡೆದ ಅತ್ತಿಗೆ ಈ ನಿನ್ನ ಮೈದು ಮಾತಿನ ಮೇಲೆ ನಂಬಿಕೆ ಇಲ್ಲವೇ? ನಂಬಿಕೆ ನಂಬಿಕೆ ಯಾರ ಮೇಗಿದೆ ಈ ಕಲಿಕಾಲದಲ್ಲಿ? ತಂದೆಯ ನಂಬಿಕೆ ಮಗನ ಮೇಗಿಲ್ಲ, ಹೆಂಡತಿ ನಂಬಿಕೆ ಗಂಡನ ಮೇಗಿಲ್ಲ. ಅಣ್ಣ ತಮ್ಮರ ನಂಬಿಕೆ ಅಂತೂ ಕನಸಿನ ಮಾತಾಗಿ ಉಳಿದಿದ್ದೆ ಈ ಕಲಿಕಾಲದಲ್ಲಿ. ಸಾಲಿ ಕಲಿಯುವ ಸಮಯದಲ್ಲಿ ಬಂಧು ಬಳಗ ಅಣ್ಣ ತಮ್ಮರೆಲ್ಲರೂ ನನ್ನವರು. ನೌಕರಿ ಸಿಕ್ಕ ಮೇಲಂತೂ ಯಾರು ನನ್ನವರು ಎನ್ನುವ ಗೊತ್ತಿಲ್ಲದ ಮನಸ್ಥಿತಿ ನಮ್ಮದು. ಮದುವೆಯಾಗಿ ಮಡದಿ ಮನೆಗೆ ಬಂದರೆ ಸಾಕು, ಕರಳ ಸಂಬಂಧವನ್ನು ಕಾಪಾಡಿಕೊಂಡು ಮೋಹದ ಮಡದಿಯ ಮಾತನ್ನು ನಡೆಸಿಕೊಡುವ ಸಾಕಷ್ಟು ಅಣ್ಣ ತಮ್ಮರನ್ನು ಕಂಡಿದ್ದೇನೆ ಈ ಸಮಾಜದಲ್ಲಿ. ನೀನು ತಿಳಿದುಕೊಂಡಾಗ ಮತ್ತೆ ನಾನಲ್ಲ. ನೀವು ನನಗಾಗಿ ಮಾಡಿರುವ ಪ್ರೀತಿ ತ್ಯಾಗವನ್ನು ಯಾವತ್ತು ಮರೆಯದ ಈ ಅಣ್ಣ ಹಾಕಿ ಕೊಟ್ಟ ಸನ್ಮಾರ್ಗದಲ್ಲಿ ನಡೆದು ನೌಕರಿ ಸಿಕ್ಕರೆ ನಿಮ್ಮ ಸೇವೆ ಮಾಡುತ್ತೇನೆ. ನನ್ನ ಮೇಲೆ ವಿಶ್ವಾಸ ಇಲ್ಲದಿದ್ದರೆ ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲು ಎನ್ನುವ ಹಾಗೆ ನಿಮ್ಮ ಜೊತೆ ಸೇರಿ ಈ ಭೂಮಿ ತಾಯಿ ಮಡಿಲಲ್ಲಿ ರೈತರಿಗೆ ದುಡಿವೆ. ನಿನ್ನ ತಮ್ಮಂದಿರನ್ನ ಮನ ಪರೀಕ್ಷೆ ಮಾಡಲು ಈ ರೀತಿ ಮಾತನಾಡಿರಬಹುದು. ಅದನ್ನೆಲ್ಲ ನೀನು ಮನಸ್ಸಿಗೆ ಹಚ್ಚಿಕೊಂಡು ಓದುವುದನ್ನು ಅರ್ಧಕ್ಕೆ ನಿಲ್ಲಿಸ. ಈ ನ್ಯಾಯವಂತರ ಮನಸ್ಸನ್ನು ಇನ್ನೊಬ್ಬನೇ ಓದಿದೆ ಎಂದಾಗ ನಿನ್ನ ಭವಿಷ್ಯ ಉಜ್ವಲವಾಗಲಿ ಎಂದು ಹಾರೈಸುವನು ತಮ್ಮ. ನೋಡಿ, ನಿಮ್ಮನ್ನ ಹಾರೈಕೆ ಆ ಶುಭ ನುಡಿಯನ್ನು ಕೇಳಿ ನಿಮ್ಮೆಲ್ಲರ ಮನಕ್ಕೆ ಆನಂದವಾಗಿರಬೇಕಲ್ವಾ? ಮಗನು ನಿಮ್ಮ ಮನದಲ್ಲಿ ಮೂಡಿರುವ ಆ ಸಂದೇಹವನ್ನು ದೂರ ಮಾಡಿ ಅಣ್ಣ ತಮ್ಮಂದಿರು ಯಾವತ್ತೂ ಸಂತೋಷದಿಂದ ನಕ್ಕು ನಲಿಯಿರಿ. ನನ್ನ ಅಣ್ಣನ ಮಾತು ಕೇಳಿ ಹಾಲು ಜೇನಿನಂತೆ ತುಪ್ಪ ಹಾಲು ಕುಡಿದಷ್ಟು ಸಂತೋಷವಾಯ್ತು ಈ ನನ್ನ ಮನೆ. ನೀವೆಲ್ಲ ನನ್ನ ಮೇಲೆ ಇಟ್ಟಿರುವ ಪ್ರೀತಿ ತ್ಯಾಗವನ್ನು ಯಾವತ್ತು ದ್ರೋಹ ಬಗೆಯದೆ ಮಾತು ಎಂದು ಮೀರಿ ನಡೆದಿಲ್ಲ ಎಂದು ಮಲ್ಲಿಕಾರ್ಜುನ ಸಾಕ್ಷಿಯಾಗಿ ಹೇಳುತ್ತೇನೆ. ಮುಂದೆ ನಡೆಯುವುದನ್ನು ಯಾರು ಕಂಡಿದ್ದಾರೆ ಈ ಜಗದಲ್ಲಿ? ನಾವೆಲ್ಲ ಸೂತ್ರಧಾರಿಗಳು, ಪಾತ್ರಧಾರಿಗಳು. ಮೇಲೆ ಇರುವಾಗ ಅವನ ಆಡಿಸಿದಂತೆ ನಾವು ಆಟಗಳ ಆಡಬೇಕಲ್ಲವೇ? ಅದೆಲ್ಲ ಆ ದೇವರಿಚ್ಛೆ. ಅದಕ್ಕೆ ಹೇಳಲಿಲ್ಲವೇ ಹಣೆ ಬರಕ್ಕೆ ಹೊಣೆ ಯಾರು ಅಂತ? ಈ ನಮ್ಮ ಮನೆತನಕ್ಕೆ ಯಾವ ಅಡ್ಡಿ ಆತಂಕ ಬಂದರೂ ಸಹ ಅದನ್ನೆಲ್ಲ ನಿಮ್ಮ ಮನದಲ್ಲಿ ವಿಚಾರ ಮಾಡದೆ ಅಣ್ಣ ತಮ್ಮಂದಿರು ಕೊನೆ ತನಕ ಸಂತೋಷದಿಂದ ಬಾಳಬೇಕೆಂಬುದೇ ನಿಮ್ಮ ಅಣ್ಣ ಅತ್ತಿಗರ ಆಸೆಯಾಗಿದೆ. ಬೈದಿರ ಏನಂತೀರಾ? ಅಣ್ಣ, ನನ್ನ ಮಾತಿನಿಂದ ನಿನ್ನ ಮನಸ್ಸಿಗೆ ನೋವಾಗಿದ್ದರೆ ಈ ನಿನ್ನ ತಮ್ಮನ ಮಾತನ್ನು ಕ್ಷಮಿಸಿಬಿಡ ಅಣ್ಣ. ತಮ್ಮ, ಈ ಮನೆಯ ಅಕ್ಕರೆಯ ಪ್ರೀತಿಯ ತಮ್ಮ ನೀನಾಗಿರುವಾಗ ಬಾಯಿಂದ ಇಂಥ ಮಾತು ಯಾಕೆ ತಮ್ಮ? ಅಣ್ಣ, ಬೆಳೆ ಮಾರಿದ ಬಂದ ಹಣವೆಲ್ಲ ಖಾಲಿಯಾದವು. ಈಗ ತಮ್ಮನ ಓದಿಗಾಗಿ ಎಲ್ಲಿಂದ ಹಣ ತರುವುದು? ಯೋಚನೆ ಮಾಡಿ ಒಂದು ನಿರ್ಧಾರಕ್ಕೆ ಬರೋಣ. ನಮಗೆ ಎಷ್ಟೇ ಸಾಲವಾದರೂ ಪರವಾಗಿಲ್ಲ, ಮಾಡಿದ ಸಾಲವನ್ನು ನಾವು ದುಡಿದು ಮುಟ್ಟಿಸುತ್ತೇವೆ. ಅಣ್ಣ, ಆ ಸೌಕಾರನ ಹತ್ತಿರ ದುಷ್ಟರ ಸಂಗಡ ದೂರ ಇರಬೇಕೆಂದು ಎಷ್ಟೇ ನಿರ್ಧಾರ ಮಾಡಿದರು ವಿಧಿಸಾವಂತರ ದರ್ಪದಲ್ಲಿ ಮತ್ತೆ ಸುಲುಕಿಸುತ್ತಿರುವಾಗ ಅನಿವಾರ್ಯಕ್ಕಾಗಿ ನಾನು ಒಪ್ಪಿಕೊಳ್ಳಲೇಬೇಕಾಗಿದೆ. ಅಣ್ಣ, ಪ್ರಕಾಶ್ ಅಣ್ಣನ ಓದು ನಿಲ್ಲಬಾರದೆಂದು ನೀನು ತೆಗೆದುಕೊಳ್ಳ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ. ನೀನೇನು ಚಿಂತಿಸಬೇಡ. ಪ್ರಕಾಶ್ ಅಣ್ಣನಿಗೆ ಓದಲಿಕ್ಕೆ ಹಣವನ್ನು ತಂದು ಕೊಡು. ತಮ್ಮ ವೀರಭದ್ರ,
ನೀನು ಹೇಳ್ತಿರುವುದು ನಿಜವಿದೆಪ್ಪ. ಈ ಊರಿನ ಸಾಹುಕಾರಿ ಹತ್ತಿರ ಸಾಲ ತಂದವರು ಆ ಸಾಹುಕಾರ ಕೊಟ್ಟ ಹೀಸಿನಿಂದ ಸಾಲ ತೀರಿಸಲಾಗದೆ ಸತ್ತು ಹೋಗಿದ್ದಾರೆ. ಆದರೆ ನಾವು ಆದಷ್ಟು ಬೇಗನೆ ಸಾಲವನ್ನು ಕೊಟ್ಟಿದ್ದೇವೆ. ನೀವೇನು ಚಿಂತೆ ಮಾಡಿದ್ರಿ ತಮ್ಮಂದಿರ? ಆಯ್ತು ಅಣ್ಣ, ನೀ ಹೇಳಿದಾಗೆ ಆಗಲಿ. ಶೇಂಗಾ ಬಿತ್ತನೆ ಸಿದ್ಧತೆಗಾಗಿ ಊರಲ್ಲಿರುವ ರೈತರೆಲ್ಲ ಕಷ್ಟಪಟ್ಟು ದುಡಿತಾ ಇದ್ದಾರೆ. ದುಡಿ. ನಾನು ಮೊದಲು ಊಟ ಮಾಡಿ ನೀವು ಕೂಡ ಹೊಲಕ್ಕೆ ಹೋಗಿ. ಇದೇ ಮಾತನ್ನೇ. ನಿಮ್ ಮನ್ನನವರು ಮಾಡಿಕೊಂಡು ಬರ್ತಾರೆ. ಯಾಕೋ ಮೈದನ ಏನಿಷ್ಟು ಅವಸರ? ನಾನು ಇದೇ ಮಾತನ್ನೇ ಅನ್ಬೇಕಂತ ಮಾಡಿದೆ ಅತ್ತಿಗೆಮ್ಮ. ಅಷ್ಟರಲ್ಲಿ ನೀವೇ ಬಂದಿದ್ರಲ್ಲ. ಯುವ ಕವಿಗಳಿಂದ ಅತ್ತಿಗೆಗೆ ವರ್ಣನೆ ಮಾತುಗಳು ಪ್ರಾರಂಭವಾದವಂತ ಕಾಣಿಸುತ್ತಿದೆ. ಈ ಶೃಂಗಾರದ ಅರಮನೆಗೆ ಬಂಗಾರದ ಒಡತಿಯಾಗಿ ನನ್ನ ಅತ್ತಿಗೆ ಬಂದಿರುವುದರಿಂದಲೇ ಈ ಮನೆ ಶೋಭಾಮಾನವಾಗಿ ಕಂಗೊಳಿಸುತ್ತದೆ. ಈ ನಿನ್ನ ಮೈದನರ ಮಾತಿಗೆ ತಲೆದೂಗಿಸಿ ಹಸಿದ ಹೊಟ್ಟಿಗೆ ಏನಾದರೂ ಏನ್ರಿ ಹೊಟ್ಟೆ ನಿಮ್ಮೊಬ್ಬರಿಗೇನೆ ಹಸ್ತಿದ, ನಮ್ಮೆಲ್ಲರಿಗೂ ಹಸ್ತಿದೆ. ಮೊದ್ಲು ಎಲ್ರು ಸರಿ ಕಟ್ಟಿಗೆ ಊಟ ಮಾಡೋಣ. ಬನ್ನಿ ಹೋಗೋಣ. ನಮ್ಮ ಮನೆಯಲ್ಲಿ ನಿನಗೂ ನಿನಗೂ ಚೈತ್ರವೇ ಬೆಳದಿಂಗಳ ಪ್ರೀತಿ ಕರಗಲು ಸಾಧ್ಯವೇ ಜೇನಿನ ಸವಿಗೂಡಿದು ಇದು ಪ್ರೀತಿಯ ಪರಮಾನ ಪ್ರೀತಿಯ ಯಜಮಾನ ಬರಲು ಸಾಧ್ಯವೇ ತಲೆ ತೆಗೆಯುವರ ಕಲಿಯುಗ, ತಲೆ ಹಿಡಿಯುವರ ಕಲಿಯುಗ.
ಮಧ್ಯದಲ್ಲಿದ್ದ ಜನರನ್ನು ಸಂಚು ಹೂಡಿ ಸಾಲವನ್ನು ಕೊಟ್ಟು ಇಟ್ಟುಕೊಂಡು ನಡೆಸುವ ನನ್ನ ದರ್ಬಾರ. ಈ ಧನರಾಜನ ದರ್ಪದ ಉಕ್ಕಿನ ಕೋಟೆಯಲ್ಲಿ ಸೇರಿಸುವ ಗಂಟೆದೆಯ ಗಂಡು ಈ ಭೂಮಿಯ ಮೇಲೆ ಹುಟ್ಟುವುದು ಇಲ್ಲ. ನಾನು ಕಣ್ಣಿಟ್ಟ ಹೆಣ್ಣು ಅನುಭವಿಸದೆ ಬಿಟ್ಟಿಲ್ಲ. ಧನರಾಜನ ಭೂಮಿಯನ್ನು ಬಿಡುವುದು ಕಂಪವನ್ನು ಸೃಷ್ಟಿಸಿ ಲೋಕವನ್ನು ಕೂಡ ಮೇಲು ಮಾಡುವ ಧೈರ್ಯವುಳ್ಳ ಹತ್ತೂರಿನ ಹಮ್ಮಿರ ಧನರಾಜ ಎಂಬುವುದು ನೆನಪಿರಲಿ. ತಲಾಟಿ ತಲಾಟಿ ಬಂದಿನಿ ಧನ್ಯರ ಬಂದಿನಿ. ನಿಮ್ಮ ಗುಡಗು ಸಿಡಲು ಅರಬಟ್ಟದ ಮಾತು ರಪ್ಪ ರಪ್ಪ ಅಂತ ನನ್ನ ಎದಾಗ ಸಿಲ್ದ ಬಡ್ದಂಗಾದ್ರಿ. ಮಧ್ಯ ಮಧ್ಯದಲ್ಲಿ ಬಾಯಿ ಹಾಕಬಾರ್ದಂದು ಸುಮ್ಮನೆ ನಿಂತೇನ್ರಿ. ನಿಮ್ಮ ಅಂಜಿಕೆ ಬಹಳ ಐತ್ರಿ ಮೂರ್ ಜನರಿಗೆ. ನೀವು ದಾರಿ ಹಿಡಿದು ಹೊಂಟ್ರಿ ಸಾಕ್ರಿ. ಮಾಡಿದ್ದೆ ಮಾಡಿದ್ದು, ಹೊಡೆದಿದ್ದೆ ಹೊಡೆದಿದ್ದು. ಏನಲೇ ತಲಾಟಿ, ಅದು ಮಾಡಿದ್ದು ಹೊಡೆದಿದ್ದು. ನಮಸ್ಕಾರ. ನನಗಂಜಿತನ ಈ ಊರಿನಲ್ಲಿ ಬದುಕುವರು ತಲಾಟಿ. ನನಗೆ ಎದುರಾಗಿ ರುಂಡವನ್ನು ಕಡಿದು ಈ ಊರ ಜನರು ನನಗೆ ನಿಮ್ಮಂತವರು ಮಾಡುವ ಕೆಲಸ ಕಂಡು ಈ ಊರ ಜನ ಸಿಟ್ಟಿಗೆ ಹಾರಾಡಿದರೆ ಸುಟ್ಟು ಹೋಗುತ್ತಾರೆ ತಲಾಟಿ. ಏನರೆ ಮಾಡಿ ಓ ಗಲಾಟಿ. ಅನ್ನ ಹಾಕಿದ ನನಗೆ ಮೋಸ ಮಾಡುವಷ್ಟು ಕೆಟ್ಟ ಮನುಷ್ಯ ನಾನಲ್ರಿ. ನನ್ನ ಮಾತಿನ ಮೇಲೆ ನಿಮಗೆ ನಂಬಿಕೆ ಇಲ್ಲೇನ್ರಿ? ನಂಬಿಕೆ ಮಹಾಭಾರತದ ಶಕುನಿಯನ್ನು ನಂಬಿ ಕೌರವರು ಕೆಟ್ಟಂತೆ ನಿನ್ನನ್ನು ನಂಬಿ ನಾನು ಕೆಡಲು ಸಿದ್ಧನಿಲ್ಲ ತಲಾಟಿ. ಈ ಊರ ಜನರು ನನಗ ಅರ್ಥ ಮಾಡಿಕೊಳ್ಳಲಿಲ್ರಿ. ನಿಮಗೂ ನಾ ಅರ್ಥ ಆಗ್ಲಿಲ್ಲೇನ್ರಿ ಧನ್ಯರ? ಆಗಲಿ ಸಮಯ ಬಂದಾಗ ಅರ್ಥವಾಗುತ್ತದೆ ನಾನು ಯಾರೆಂಬುದು. ಕಾಲ ಕೆಟ್ಟೈತ್ರಿ. ಕಾಲ ಕೆಟ್ಟೈತ್ರಿ. ನಮ್ಮ ವೀರಭದ್ರ ಹತ್ತೂರಿನ ಹಮ್ಮಿರ, ಸಾವಿರ ಹಳ್ಳಿಯ ಸರದಾರ ನಮ್ಮ ಧಣ್ಯರು ಎದುರಿಗಿದ್ರು. ನಮಸ್ಕಾರ ಅನ್ನೋದೇ ಹಾಗೆ ಹೊಂಟಿಯಲ್ಲ, ಇರಬೇಕು ನಿನಗೆ ಸೊಕ್ಕು ಅಂತೀನಿ. ಏನಲೇ ತಲಾಟಿ, ನಿಮ್ಮ ದಣರ ಕಂಡ ಕೂಡಲೇ ನಮಸ್ಕಾರ ಮಾಡಬೇಕಂತ ಏನಾದರೂ ನೇಮ ಬೇಕು? ದೇವಸ್ಥಾನ ಕಂಡ ಕೂಡಲೇ ಭಕ್ತರು ಹೇಗೆ ಭಕ್ತಿಯಿಂದ ನಮಸ್ಕಾರ ಮಾಡುತ್ತಾರೆ, ಹಾಗೆ ನ್ಯಾಯ ನೀತಿ ಧರ್ಮಕ್ಕೆ ತಲೆಬಾಗುವವರನ್ನು ಕಂಡು ನಾವೇ ನಮಸ್ಕಾರ ಮಾಡುತ್ತೇವೆ. ಹುಚ್ಚು ಬಾಯಿ ಹುಚ್ಚು ನಾಯಿ ಮಾತನಾಡಿದರೆ ಊರ ಅಗಸಿ ಬಾಗಿಲಿಗೆ ನೇತು ಹಾಕುವೆ. ಎತ್ತರ ನನ್ನನ್ನು ಎದುರು ಹಾಕಿಕೊಂಡವರು ಯಾರು ಬದುಕಿಲ್ಲ, ಸಾಧ್ಯವಿಲ್ಲ. ಹೊಟ್ಟೆಲಲ್ಲಿ ಆಡುವ ಕೂಸಿಗೆ ಎದುರಿಸಿದಂತೆ ನನ್ನನ್ನೇನಾದರೂ ಹೆದರಿಸಲು ಬಂದರೆ ನಿನ್ನ ರುಂಡವನ್ನು ಕಳೆದು ಊರ ಅಂಚೆ ಬಾಗಿಲಿಗೆ ನೇತು ಹಾಕದೆ ಹೋದ
ಗಂಡಗಲ್ಲಿ ವೀರ ಬಹದ್ದೂರ್ನೇ ಅಲ್ಲ ಅಂತ ತಿಳಿ. ಕಾರಣವಿಲ್ಲದ ದೇಶಕ್ಕೆ ಬಡವರ ಬದುಕಿನ ಜೊತೆ ಕನ್ನಾಡುವುದು ಏಕೆ? ಬಡವರು ಬಡವರ ಭವಿಷ್ಯವನ್ನು ಮಾಡಿ ಬ್ರಹ್ಮ ಸೃಷ್ಟಿಯನ್ನೇ ಬುಡ ಮೇಲು ಮಾಡುವ ಛಲದಾಂಕ ಛಲಗಾರ ಅನ್ಯುನ್ಯ ಸೃಷ್ಟಿ ಪುರುಷ ಈ ಧನರಾಜ. ಬಡ ರೈತರನ್ನೇ ಪರೆದು ಮಾಡಿ ಸುತ್ತು 40 ಹಳ್ಳಿಯ ರೈತರನ್ನ ಅಂಕಿತದಲ್ಲಿ ಇಟ್ಟುಕೊಂಡು ಮತ್ತಾರಿಂತ ಮೆರವ ಈ ಧನರಾಜನಿಗೆ ಗೌರವ ಕೊಡದೆ ಸೊಕ್ಕಿನಿಂದ ಗರ್ಭದ ಮಾತನಾಡಿದೆ. ಒಳಗಿನ ಕಟ್ಟ ಸರ್ಪವನ್ನು ಬೆಳೆದು ಎಬ್ಬಿಸಿದೆ ಅಂದಾಗ ಭಾರತವನ್ನೇ ಬ್ರಿಟಿಷರಿಂದ ಸ್ವತಂತ್ರಗೊಳಿಸುವುದಕ್ಕಾಗಿ ನಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದ ಮಹನೀಯರ ಆದರ್ಶವನ್ನು ನಿಮ್ಮಂತ ಧನವಂತರ ದಬ್ಬಾಳಿಕೆಗೆ ಹೇಡಿಯಂತೆ ಹೆದರಲಾರೆ. ವೀರ ಸಂಗೊಳ್ಳಿ ರಾಯಣ್ಣನಾಗೆ ವೀರನಂತೆ ಮಾಡುವೆ. ವೀರಭದ್ರ ಹೆಚ್ಚು ಮಾತನಾಡದೆ ಹೊರಟು ಇಲ್ಲಿಂದ. ಸರ್ಕಾರನಂತೆ ಮೆರೆವ ಧನವಂತ ಧನರಾಜನಿಗೆ ಎಲ್ಲರೂ ಹೇಗೆ ಬದುಕುತ್ತೇಯೋ ನಾನು ನೋಡುತ್ತೇನೆ. ಅಕ್ಷರವಾರದ ಬಡ ರೈತರಿಂದ ಹೆಬ್ಬಟ್ಟಿನ ಕೈಯನ್ನು ತೆಗೆದುಕೊಂಡು 100ಕ್ಕೆ 100, 100ಕ್ಕೆ 1000, 1000ಕ್ಕೆ 10,000 ಒಟ್ಟಿಗೆ ಮಹಾಬಟ್ಟಿಯನ್ನು ತೆಗೆದುಕೊಂಡು ಓಟಿಗಾಗಿ ನೋಟಿನ ಆಸೆಯನ್ನು ತೋರಿಸಿ ಆರಾಮಿ ಬಂದ ದುಡ್ಡಿನಿಂದ ರಾಜಕಾರಣಿ ಮಾಡಲು ನಿಮ್ಮಂತವರೇ. ಎಲೆ ವೀರಭದ್ರ ಯಾರ ಜೊತೆಗೆ ಮಾತನಾಡುತ್ತಿರುವಿ ಎಂಬುವುದನ್ನು ಅರಿತು ಮಾತನಾಡು. ಇದೇ ರೀತಿ ನೀನು ನುಡಿದಿದ್ದಾದರೆ ನಿನ್ನನ್ನು ಮಡಿಲಲ್ಲಿ ಮಲಗಿಸಿ ಬಿಡುವೆ ಮಗನೇ. ಸರ್ಕಾರ ರಾಜ ಆಳುತ್ತಿರುವಾಗ ಕೋಚಿದ ನೀನೊಬ್ಬ ಬಡ ರೈತ. ಹೇಳು, ನನ್ನ ಕೈ ಯಾರು ನಿನ್ನ ಕೊಲೆಯಾಗಬೇಕೆಂದು ನಿನ್ನ ಹಣೆಯ ಬರದಲ್ಲಿ ಬರದಿದ್ದರೆ ಅದನ್ನು ತಪ್ಪಿಸಲು ಯಾರಿಂದ ಸಾಧ್ಯವಿಲ್ಲ. ವೀರಭದ್ರ, ನಿಮ್ಮ ಮನೆತನ ಅಂದ್ರ ಸುತ್ತ 1000 ಹಳ್ಳಿಗೂ ಪ್ರಸಿದ್ಧ. ಮನೆತನದಲ್ಲಿ ಹುಟ್ಟಿದ ನಿಮ್ಮ ಅಣ್ಣ ತಮ್ಮಂದರು ಎಷ್ಟು ಒಳ್ಳೆಯವರು ಆದಾರ. ಆದ್ರ ಕೈಲೇ ಹೋಗೋದು ಕೊಂಡಿಗೆ ಹೋಗಲ್ಲ ಅಂತ ಕಡ್ಡಿ ಮುರ್ರಂಗ ಮಾತಾಡಿ ಕಡ್ಡಿಗೂ ಗುರಿ ಆಗಬೇಡ. ನಿಮ್ಮ ಅಣ್ಣ ಶಂಕರ ನ್ಯಾಯವಂತ ಅದನಂತ ನಮ್ಮ ಸೌಕರ ನಿನ್ನ ಜೀವ ಉಳಿಸ್ಯಾನ. ನಮ್ಮ ಹೋಗಪ್ಪ ಭಾಡ್ಯನ ಮಗನ ಬಹಳ ದೊಡ್ಡ ಮನುಷ್ಯ ಆದಿ. ನಮ್ಮ ಮನತ್ತನಾಗಿ ಹೋರಾಟ ಮಾಡಿದೆ ಹೊರತು ನಿಮ್ಮಂತ ಚಂಡರರಿಗೆ ಸಲಾಮ ಮಾಡಿ ಕಂಡವರಿಗೆ ಕೈ ಒಡೆದು ಬಂಡತನದಿಂದ ಬದುಕುವ ಜಯಮಾನ ನನ್ನ ಜೀವ ಇರುವವರೆಗೂ ನಿಮ್ಮ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಬದುಕುವೆ ಮಗನೇ. ಗಲಾಟೆ ಮಾಡಿ ಹೋದಂತ ಸಕ್ಕಿನ ನಾಯಿಗಳನ್ನು ಬದುಕಲು ಬಿಡಬಾರದು. ರೌಡಿಗಳ ಪುಟದಿ ಹೇಳುವ ಮುನ್ನ ಹಾಕಬೇಕು ಆ ಮಗನ ರುಂಡವನ್ನು. ಬುದ್ಧಿ ಹೇಳಾಕ ಹೋದ್ರ ಗುದ್ದಾಡನ ಬಾ ಅನ್ನೋ ಮಂದಿಗೆ ಒಂದು ಸಾರಿ ತಿಳಿಸಿ ಹೇಳೋಣ. ಮುಂದೆ ಹಿಂಗೆ ಆತು ಅಂದ್ರ ಅದು ಏನೋ ಅಂತಾರಲ್ರಿ, ಎದಿ ಬಂದಕ್ಕಿಗೆ ಏನೋ ಕಾಣಲಿಲ್ಲ, ಮೀಸಿ ಬಂದವ ದೇಶ ನೋಡಲಿಲ್ಲ ಅನ್ನೋ ಹಂಗ ತನ್ನ ಜೀವ ತಾ ಕಳ್ಕೊತಾನ್ರಿ ಧನ್ಯರ. ಬೆಕ್ಕಿಯ ಬಲಿಯುವುದರೊಳಗಾಗಿ ಕತ್ತ
ಕತ್ತರಿಸಿ ಹಾಕದಿದ್ದರೆ ಅದು ಹಾರುವುದು ತನ್ನ ಮನ ಬಂದಲ್ಲಿಗೆ. ಯೋಚಿಸಿ ಉಪಾಯ ಹುಡುಕು ತಲಾಟಿ ತಪ್ಪಿದ ಕಾಡಿನ ಮದಗಿಸಲು. ಹೊತ್ತು ನೋಡಿ ಬಲಿ ಬೀಸಿದ್ರ ಕೋಟೆ ತಾನಾಗಿ ಬಂದು ಬಲಿಯಾಗ ಬಿದ್ದು ಒದ್ದಾಡಿ ಸಾಯುವಂಗ ವೇಚಿಸಬೇಕ್ರಿ. ವೀರವೇಶದಿಂದ ಹಾರಾಡಿ ಹೋದ ಮಗ ವೀರಭದ್ರ, ನೀವು ಇದ್ದಲ್ಲಿಗೆ ಬಂದು ತಪ್ಪಾಯ್ತ್ರಿ ಅಂತ ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಹಂಗ ಮಾಡ್ತೀರ. ನನ್ನ ಹೆಸರು ತಲಾಟಿನೇಲ್ ಅಂತ ತಿಳಿರಿ ಧನರ. ನಿನ್ನ ಮಾತಿಗೆ ಎಲ್ಲ ವ್ಯವಹಾರಗಳನ್ನು ನೀನೇ ನೋಡಿಕೊಳ್ಳುತ್ತಿರುವಾಗ ನನಗೇಕೆ ಚಿಂತೆ? ತಲಾಟಿ, ಏಕೋ ಇವತ್ತು ಮನಸ್ಸು ಬೇಸರವಾಗಿದೆ. ಬೇಸರವಾದ ಮನಸ್ಸಿಗೆ ಸಮಾಧಾನವಾಗಬೇಕಾದರೆ ಮದ್ಯಪಾನ ಬೇಕಾಗಿದೆ. ನಾನು ಮನೆಯಲ್ಲಿ ಇರುತ್ತೇನೆ, ಬೇಗನೆ ತಂದು ಬಿಡು. ಧಣ್ಯಾರ, ನೀವು ಮನೆಗೆ ಹೋಗಿ ಮುಟ್ಟೋದ್ರ ಆಗ ಅಫ್ಜಲ್ಪುರ್ ಹೋಗಿ 6 ಕ್ವಾರ್ಟರ್ ನನಗ 3 ಕ್ವಾರ್ಟರ್ ನಿಮಗ ಬಿಡ್ತೇನ್ರಿ ಧಣ್ಯಾರ. ಶ್ರೀಮಂತ ದಂಡೋ ಸೌಕರ್ಯ ಬೆಂಕಿ ಹಚ್ಚು ನಿನ್ನ ನಮಸ್ಕಾರಕ್ಕೆ. ಯಾರಿಗೆ ಬೇಕು ನಿನ್ನ ನಮಸ್ಕಾರ? ಸೌಕರ್ಯ, ನಿಮ್ಮ ಬಾಯಿಂದ ಇಂಥ ಮಾತೆ ನನ್ನಿಂದ ಏನಾದ್ರೂ ತಪ್ಪಾಗಿದೆ? ನಿನ್ನಿಂದಲ್ಲಪ್ಪ, ನಿನ್ನ ಒಡ ಹುಟ್ಟಿದ ತಮ್ಮನಿಂದ. ಅಂದರೆ ನಾವು ನಮ್ಮ ಧನರಿಬ್ಬರ ಕೂಡಿಕೊಂಡು ಹೋಟೆಲ್ ಕಡೆಗೆ ಹೊಂಟಿದ್ದೇವೆ. ನಮ್ಮ ಎದುರಿಗೆ ನಿಮ್ಮ ತಮ್ಮ ಬಂದ. ತಮ್ಮ ಇದ್ದವರು ಎದುರಿಗೆ ಬಂದ್ರು, ಸ್ವಲ್ಪ ದಾರಿ ಬಿಟ್ಟು ನಿಲ್ಲುವಂತೆ. ಅದಕ್ಕೆ ಯಾರು ದೊಡ್ಡವರು? ಬಡವರ ಗೋಣ ಮುರಿದು ಬದುಕುವರು ದೊಡ್ಡವರೇ. ಆರಾಮ್ ಕೋರ ನಿಮ್ಮ ಸೌಕಾರ ಭಂಡ ಚಂಡ ಸಾವಿರ ಮಾತಾಡಿ ನಮ್ಮ ಸೌಕಾರನ ಸಿಟ್ಟಿಗೆ ಬಿಸಿದ. ಪಾಪ ನಿನ್ನ ಮುಖ ನೋಡಿ ನಮ್ಮ ಸೌಕಾರ ಅವನ ಜೀವಂತ ಬಿಟ್ಟಾರ. ಇಲ್ಲ ಅಂದ್ರ ಬಿಸ್ತೂರಿನಿಂದ ಕೊಂದು ಬಿಡುತ್ತಿದ್ದ. ಸೌಕಾರವೇ, ಬುದ್ಧಿಯನ್ನು ನಾವೇಕೆ ತಮ್ಮ ತಪ್ಪು ಮಾಡಿದ್ದಾನೆ. ನಾನು ಅವನಿಗೆ ತಿಳಿಸಿ ಬುದ್ಧಿ ಕಲಿಸುತ್ತೇನೆ. ಸೌಕಾರವೇ, ತಾವು ದಯಮಾಡಿ ನನ್ನ ತಮ್ಮನ ಪಾಲಿನಿಂದ ಅವನನ್ನು ಕ್ಷಮೆ ಮಾಡಿ. ಅದನ್ನ ನೀವು ತಿಳ್ಕೊಬೇಕ್ರಿ ಧನ್ಯರ. ಹೋಗ್ಲಿ ಬಿಡ್ರಿ. ಶಂಕರಣ ನಡೆದ ಘಟನೆಗೆ ಕೈ ಮುಗಿದು ಕ್ಷಮೆ ಕೇಳ್ಯಾನಂದಾಗ ಅದನ್ನ ಅಲ್ಲಿಗೆ ಮುಗಿಸ್ಬಿಡ್ರಿ. ಯಾಕೋ ನಮ್ಮ ಸೌಕಾರನ ಬಳಿ ಬಂದಿದೆ ಅಂದಾಗ ಏನಾರ ವಿಷಯ ಇದ್ರೆ ಕೇಳಲ್ಲ. ಕಷ್ಟ ಅಂತ ಬಂದವರಿಗೆ ಕರುಣೆ ತೋರಿ ಸಹಾಯ ಮಾಡುವ ದಾನ ನಮ್ಮ ಕರುಣ ಧನ್ಯರು ಇರುವಾಗ ಏನಾರ ಸಹಾಯ ಸಹಕಾರ ಬೇಕಾದ್ರ ಕೇಳಲ್ಲ. ಕೇಳು. ಹೋದ ವರ್ಷ ಮಳೆ ಬಾರದೆ ಬೆಳೆ ಬತ್ತಿ ಹೋಗಿದ್ರಿಂದ ನಮ್ಮಂತ ಬಡವರ ರೈತರ ಬದುಕು ಬೆಳಗಿ ಹೋಗಿದೆ. ಸೌಕರ್ಯ, ರೈತರ ತಮ್ಮ ವಿದ್ಯಾವಂತನಾಗಲೆಂದು ಕಷ್ಟಪಟ್ಟು ಇಲ್ಲಿವರೆಗೆ ಓಡಿಸಿದೆ. ಆದರೆ ಬೀಜ ಗೊಬ್ಬರಕ್ಕೆಂದು ಕೈಯಲ್ಲಿ ಹಣವೆಲ್ಲ ಖಾಲಿಯಾದವು. ಅದರಿಂದ ನನ್ನ ತಮ್ಮನ ಕೊನೆಯ ವರ್ಷದ ಓದು ನಿಲ್ಲುವಂತವಾಗಿದೆ. ಅದಕ್ಕೆ ನಾನೇನು ಮಾಡಲಿ? ನಾವು ನನಗೆ ಹಣದ ಸಹಾಯ ಮಾಡಬೇಕು ಸೌಕರ್ಯ. ಈ ವರ್ಷ ಬೆಳೆ ಬಂದ ಕೂಡಲೇ ನಿಮ್ಮ ಸಾಲವನ್ನು ಕೊಟ್ಟು ಋಣಮುಕ್ತನಾಗುತ್ತೇನೆ. ದಯಮಾಡಿ ಇಲ್ಲ ಅಂತ ಮಾತ್ರ ಬಿಡಿ ಸೌಕರ್ಯ. ಪಾಪ ಶಂಕರಣ ತನ್ನ ತಮ್ಮನ ಓದು ನಿಲ್ಲಬಾರದೆಂದು ಸರ್ಕಾರನ ಹತ್ತಿರ ಸಾಲ ಸಹಾಯ ಮಾಡ್ರಿ ಅಂತ ಕೈ ಮುಗಿದುಕೊಳ್ಳುವುದನ್ನು ನೋಡಿದ್ರ ಕರುಳ ಚುರ್ರ ಅಂತಾವ. ಆದ್ರ ಇವರ ತಮ್ಮ ಆಡಿದ ಚುಚ್ಚು ಮಾತುಗಳು ನಮ್ಮ ಧನ್ಯರ ಮನ ಹೊಕ್ಕು ಘಾಸಿಗೊಳಿಸಿದೆ ಅಂದಾಗ ನಮ್ಮ ಧನ್ಯರು ಸಹಾಯ ಮಾಡುವರೆ. ಸೌಕಾರರೇ, ನೀವು ಬಡವರ ಪಾಲಿನ ದೇವರಂತ ನಂಬಿ ನಿಮ್ಮ ಹತ್ತಿರ ಸಹಾಯ ಮಾಡ್ರಿ ಅಂತ ಬರ್ತಾರೆ. ಪಾಪ ಶಂಕರನ ಮುಖ ನೋಡ್ರಿ, ಸಹಾಯ ಮಾಡ್ರಿ ಧನ್ಯರ. ನಾನೀಗಲೇ ಏನು ಹೇಳುವುದಿಲ್ಲ ಶಂಕರ್, ನಮ್ಮ ಮನೆಗೆ ಬಾ ನೋಡೋಣ. ಶಂಕರಣ, ನಮ್ಮ ಧನ್ಯರು ಒಮ್ಮೆ ಮಾತು ಕೊಟ್ರು ಅಂದ್ರ ಮುಗಿದು ಹೋಯ್ತು.
ಯಾವ ಕಾಲಕ್ಕೂ ತಿರುಗಿ ಬೀಳಬಾರಲ್ಲ. ಅಂದಾಗ ನಿನ್ನ ಕೆಲಸ 100ಕ್ಕೆ 100 ಆದಂಗಂತ ತಿಳಿ. ಹಾಗಾಗಿಲ್ಲ ಸಕೋರೆ, ನಾಳೆ ಬರುತ್ತೇನೆ. ಶಂಕರ ಒಳ್ಳೆ ಮನುಷ್ಯ ಆದನ್ರಿ. ಗಟ್ಟಿ ಮನಸ್ಸು ಮಾಡಿ ಅವನಿಗೆ ಸಹಾಯ ಮಾಡ್ರಿ. ಪಾಪ ತಮ್ಮನ ಓದು ನಿಲ್ಲಬಾರದೆಂದು ನಿಮ್ಮ ಕಾಲ ಹಿಡಿದುಕೊಳ್ಳಕ್ಕೂ ಸಿದ್ಧ ಆದನ್ರಿ ಆ ಮನುಷ್ಯ. ತಲಾಟಿ, ಪಾಪ ಪುಣ್ಯಗಳ ವಿಚಾರ ಮಾಡುವ ಕಾಲ ಇದು ಅಲ್ಲ. ಹಣ ಇಂದು ನಮ್ಮ ಹಣವಿದ್ದ ನಮ್ಮಂತ ಧನವಂತರ ಕೈ ಕಾಲ ಹಿಡಿದು ಬೇಡಿಕೊಂಡು ನಾಳೆ ನೌಕರಿ ಸಿಕ್ಕರೆ ಬಡವರನ್ನೇ ಪಡೆದು ಅವರ ಬಳಿ ಇರುವ ಹಣವನ್ನು ಲೂಟಿ ಮಾಡಿ ಧನರಾಜ್ ಶಂಕರನಿಗೆ ಸಹಾಯ ಮಾಡುವುದು ನೆವರ್. ಅದು ಕನಸಿನ ಮಾತು. ಶಂಕರ್, ನೀನು ಹೇಳಿದಂತೆ ನಾನು ನಿನಗೆ ಹಣ ಸಹಾಯ ಮಾಡಿದರೆ ನಮ್ಮಂತ ಶ್ರೀಮಂತರಿಗೆ ಸೊಕ್ಕ ನೀಡಿಸುವ, ನಿಮ್ಮಂತ ಕೊಂದಿಗಳಿಗೆ ಅನ್ನವಿದ್ದ ಹಸಿವಿನಿಂದ ಒತ್ತೋಡಬದನ್ನು ಕಂಡು ನನ್ನ ಮನ ತೃಪ್ತಿಯಾಗುತ್ತದೆ. ಅದಕ್ಕಾಗಿ ತಲಾಟಿ ಶಂಕರನಿಗೆ ಹಣ ಕೊಡುವುದಿಲ್ಲ. ತಲಾಟಿ, ನಡೆ ಹೋಗೋಣ. ಎಷ್ಟು ಹರಾಮಖೋರ ಅದನ್ರಿ ನಮ್ಮ ನೌಕರ್ ಅಂತೀನಿ. ಬಡವರಿಗೆ ಸಹಾಯ ಮಾಡಿದ್ರ ಅವರು ಶ್ರೀಮಂತರಾಗಿ ಹೆದರುವುದಿಲ್ಲ ಅಂತ ತಿಳಿದು ಈ ಹಲ್ಕಟ್ ನನ್ನ ಮಗ ಸಹಾಯ ಮಾಡುದಿಲ್ಲ ನೋಡ್ರಿ. ಏನಲೇ ತಲಾಟಿ, ಏನು ನಡೆಸಿದೆಲೆ ಗಲಾಟಿ? ಕಲ್ದಾಗ ಹತ್ತಿ ಬಿಡಸಾಕ ಆಳುಗಳು ಬಂದಾವ. ನಾವು ಮುಂದೆ ಇದ್ದಿದ್ದಿಲ್ಲ ಅಂದ್ರ ಕುಂತ ಮಾತು ಹೇಳಿ ಮನಿಗೆ ಹೋಗ್ತಾರ. ವಾಮಾರ ಬಂತು ಅಂದ್ರ 5-6 ದಿನ ಪಗಾರ ದೇವ್ರೆ ಬೋಸಡಿಕ ಅಂತಾರಂತ ಅನ್ಲಾಕತ್ತೀನ್ರಿ. ನೋಡ್ರಿ ಗಿಡ್ಡಿ ಬರುತ್ತಾಳ ನೋಡ ಹೈಸ್ಕೂಲ್ ಬಿಟ್ಟ ಸಾಕು ಹೋಗೈತ್ರಿ ನಮ್ಮ ಜೀವನ. ಹೆಣ್ಣು ಮರಿಗೆ ಕೆಡ್ತು, ಹುಡುಗಿಯರ ತಿರುಗಾಡಿ ಕಟ್ಟಂತ ಮಂದಿ ಮಾತಾಡಬಾರ್ದಂತ ತಿರುಸಾಲ ಸ್ವಾಮಿಗೆ ರಿಟೈರ್ಮೆಂಟ್ ಮಾಡಿ ನೀರು ಬಿಡೋ ಕೆಲಸಕ್ಕೆ ಸೇರಿನ್ರಿ. ನೀರು ಬಿಡೋ ನೆಪ ಮಾಡಿ ಸಂಧಿ ಓಡಿ ಓಡಿ ಯಾವಾಗಲೂ ಒಂದ್ ಚಂದನ ಚೋಕರಿನ ಹುಡುಕ್ಯಾಡಿ ಮದುವೆ ಮಾಡಿಕೊಂಡು ಸಂಸಾರ ಚಾಲು ಮಾಡ್ಬೇಕಂತ ಬಂದಿ ನೋಡ್ರಿ.
ಮಾವ ಹಂಗಲ್ಲ ಇಲ್ಲಿ ಹೇಳ್ತೀನಿ ಕೇಳ ಮೊನ್ನೆ ತರ್ಲಕ್ಕ ಹೋಗಿ ಮಿಸ್ಟಾರ ಹಂಗಲ್ಲ ಏನ ಬಾರಿ ಮಲಿಪುರ ಪೀಸ ಹಚ್ಚಳ ಮಾರಿ ನೈಸ ಕೊಟ್ಟತಿಗ ಚಾನ್ಸ ಹೊಡಿ ಒಂದು ಡಾನ್ಸ ಹುಡುಗಿ ಹುಡುಗ ಕೊಡಬಾರ ನನಗೊಂದು ಪೀಸ ಏನ ಬಾರಿ ಮಲಿಪುರ ಪೀಸ ಮಾರಿ ನೈಸ ಬಾರಿ ಮಲಿಪುರ ಪೀಸ ಮಾರಿ ನೈಸ ಹುಡುಗ ನಿನಗೆ ರಿಜದಾಗ ಸಿಡಿಬ್ಯಾಡ ಗಾಡಿ ಕೇಶವ ಮಾವ ಬರ್ತೀಯನ ಹೋಗಿ ನಡಿ ಹೋಗಿ ನಡಿ ಹತ್ತಿ ತಂದಿ ಬಿಚನಿನ ಗುಂಡಿ ಹೌದಾ ಎಷ್ಟರ ಐತಿ ನಿನ್ನ ತಿಂಡಿ ಕುಳಿತ ಹೋಗ ಕುರಿ ಹಚ್ಚಿ ಬಂದಿನಿ ಗಟ್ಯಾಗ ಅಗುನಡಿ ಮಟ್ಟಿ ಹೊಲದಾಗ ಏನು ಚಂದ ಜಾಡಿಸ್ತೀರಿ ಜೋಕ್ಮಾರ ಹಳೆ ಜೋಕ್ಮಾರ ಅಲ್ಲ ಇವರು ಹೆಣ್ಣು ಮಕ್ಕಳು ಕಾಣ್ತಾರ ಇಲ್ಲೋ ಮುಡ್ದಾರ ಕಣ್ಣಿಗಿನ ಕಾಣ್ತಾವಿಲ್ಲ ನಿನಗ ಮುರಿದ್ರು ನಾನು ರಾಡ್ ಪೂರ ಖಬರ್ ಗಾಡಿ ಹೆಂಗಸ ಈ ದಾರಿಗೆ ಬರುವ ರಾಜಕುಮಾರ್ ನಿನ್ನ ಕಣ್ಣ ಕಾಣಿಸೋನ ಬಡಿದಾರ ಹೆಣ್ಣೆ ನೋಡು ನಾವು ಗಣಸರು ಕೆಳಗೆ ಬಿದ್ರು ಅಷ್ಟೇ ಮ್ಯಾಲೆ ಬಿದ್ರು ಅಷ್ಟೇ ಮನಸ್ಸಿಗೆ ಒಂದು ಸಮಾನ ಐತಿ ಮೇಡಮ್ ಒಂದು ಗದ್ದಲ ಪಾವರ ಮುಡ್ದಾರ ಹಳೆ ಮುಡ್ದಾರ ಅಲ್ಲ ಎದುರಿಗೆ ಹೆಣ್ಣು ಮಕ್ಕಳು ಹೋಗುದ್ ನಿನ್ನ ಕಣ್ಣ ಕಾಣೋದಿಲ್ಲ ಮೇಡಮ್ ಇಲ್ಲ ಅದೆಲ್ಲ ನೀ ಎಲ್ಲ ಹೇಳಿದ ಸೂರ ಯಾರಿಗ್ ಬಿದ್ರು ಒಂದು ಬಾಳೆಕಾಯಿ ಬೇಕಂತಂದು ಡಬ್ಬಿ ಬಿದ್ರು ಒಂದು ಬಾಳೆಕಾಯಿ ಚಿತ್ತ ಬಿದ್ರು ಒಂದು ಬಾಳೆಕಾಯಿ ನಮಗ್ ಹೆಂಗಿದ್ರು ಐತಿಲ್ಲ ಕಾವಿನ ದಿನಸದಾಗ ಐತಿಲ್ಲ ತಂಪು ಒಂದ್ ಆದ್ರ ಸಾಕಾಗಿರ್ತೈತಿ ಮೇಡಮ್ ಕಣ್ಣಿಗಿನ ಕಾಣ್ತಾವಿಲ್ಲ ನಿನಗ ಕಾಣಿಸ್ಲಿಕತ್ತಾವಲ್ಲ ಯವ್ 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 ನನ್ನ ಚಲವು ಚಂದ್ರಮ್ಮ ಅಲ್ಲ ನಾ ಬಡ್ದದ್ ಹೊಡೆತಕ್ಕ ಬ್ಯಾಟ್ರಿ ಫುಲ್ ಚಾರ್ಜ್ ಆಯ್ತಾ ಬ್ಯಾಟ್ರಿ ಲೋವಾಗ ಬ್ಯಾಟ್ರಿ ಅಲ್ಲಲೇ ಇದು ನಿಮ್ಮಂತ ಹುಡುಗಾರ ಕಂಡ ಕೂಡಲೇ ಈಗ ಶಕ್ತಿ ನಿನ್ನಲ್ಲಿಲ್ಲ ಏನ್ ಹೇಳಿ ಹೋಗ್ಬಿಡಲಿ ಹಳ್ಳಿ ಹುಡುಗಿ ನೀ ಅದಿ ಸೂಪರ್ ಲೇಡಿ ಮುಕ್ಕು ಮಾಡಿ ತಂದ ಗಡಿಗೆ ಇವತ್ತು ನೀ ಹೂ ಅಂದ್ರ
ಹೊತ್ತು ಹೊಂಡ್ರನಾಗ ಮಲ್ಲಯ್ಯನ ಗುಡಿಗೆ ಆಗ್ತಿನ ಮದುವೆ ಹುಡುಗಿ. ಹೇಳಬೇಡ ಬಾರ ನಮ್ಮ ಅಪ್ಪ ಅದಾನ ಈ ಊರು ಸರದಾರ. ನೋಡಿಲಿ ಅವನ ಹೆಸರು ಕೇಳಿದಂದ್ರ ಬರ್ತಾವ ತಂಡಿ ಜ್ವರ ಜೋಕುಮಾರ. ನನ್ನ ಮುಂದ ನಿಮ್ಮಪ್ಪ ತಲಾಟಿ ಅಂಜೂರು ಮಾಡುದಿಲ್ಲ ನಾ ಗಲಾಟಿ. ಹುಡುಗಿ ಈ ಊರ ನನಗಿಲ್ಲ ಯಾರು ಸರಿ ಸಾಟಿ. ಏ ಮುಚ್ಕೋರ ನಿನ್ನ ಹಳಿ ವಾಯುನ. ಮುಂದಕ್ಕೆ ಏನ್ ಮಾತಾಡ್ತಿ? ನಮ್ಮ ಅಪ್ಪ ಬಂದಂದ್ರ ಐತ್ಲೆ ಇಂಥವ್ರನ್ನ ಕಳಿಸ್ತಾನ ನರಕಕ್ಕ. ಒಂದ್ ದಾರಿಲೆ ಸುಮ್ನ ಹೋಗ ಅಂಜಬುರ್ಕ. ನನ್ನ ಏನು ಚಂದ ಜಾಡಿಸ್ತೀರಿ? ಅಪ್ಪನ ಪಾವಾರ. ನಾ ಈ ಊರಾಗ ಯಾರಿಗೆ ಅಂಜಲಾರ್ದ ಇದ್ದಿನ ದಿಲ್ದಾರ. ನಿಂದು ನಿಂದು ಹೆಸರು ಹೇಳು ನನ್ನ ಮಂದಾರ. ಅಲ್ಲ ನಾ ಹೇಳ್ತೀನಿ ಕೇಳು ನನ್ನ ಸರದಾರ. ಹೇಳು ನನ್ನ ಮಂದಾರ. ಕಾಲ ಜಾರಿದ್ದು ಹೀಗೆ ಕೈ ಹಿಡಿತನಂತ ಬಂದ್ರ ಅವ ನಂಬಿದವನ ನಾನ ನೋಡ ಪಾರಿ ಅಂತ ಬಾರ ನನ್ನ ಬಂಗಾರಿ ಸಿಂಗಾರಿ. ಹತ್ತು ಬಾರ ನನ್ನ ಅಂಬಾರಿ. ಕುರ್ಕುರಿ ಅದಾವೇನ್ರಿ? ಯಪ್ಪ ಕುರ್ಕುರಿ ಯಾಕ ಉದ್ದನ ಬಾಳಿಕಾಯಿ ಅದಾವ. ಅವ್ ನಿನ್ನಂತ ಕೆಲ ನಂಬಲ್ಲಿ ದೊಡ್ಡ ಹವಾ ಬಿಡು. ನನ್ನ ಹವ ಯಾವಾಗ ಕಮ್ಮಿ ಐತಿ? ಅಲ್ಲ ಕುಡಿ ಮೀಸಿ ಹುಡುಗ ನನ್ನ ಗಡಿಗೆಗೆ ನೀ ಕೈ ಹಚ್ಚಿ ಅಂದ್ರ ಗುಡ್ಗ. ನಿನ್ ಹೆಸರು ಏನ್ ಹೇಳೋ ಹುಡುಗ? ನಮ್ಮವ್ವ ಬಿಟ್ಟಾರ ಬಾಳ ಸೋಚ ನನ್ನ ಹೆಸರ. ಈ ಊರನ ಮಂದಿ ಹುಡುಗಿಯಾರ ಕರೀತಾರ ಪರಮೇಶಿ ಪರಮೇಶಿ ಪರಮೇಶಿ. ನಂದು ನಿಂದು ಒಂದೈತಿ ಹೆಸರು. ಆ ಪ್ರೀತಿ ಹೆಸರ್ನ್ಯಾಗಿಲ್ಲ ಕಸರ್. ನೋಡ ಅಂದ ಬೆಳಸುನು ಜಗದಾಗ ಹೆಸರು. ಲೈಲಾ ಮಜನು ಹಂಗ ಉಸಿರು. ಹಾಕಿದಲ್ಲ ಮನಸ್ಸ ಈ ಸಮಯ ಸಲ್ಲಾಪದೊಳಗ ನನ್ನ ಮನಸ್ಸಿಗೆ ಆದಂಗ ಆನಂದ ಆಗಂಗ ಒಂದು ಒಗದು ಬಿಡುವಲ್ಲ ಗಿಚ್ಚಿ ಗಿಲಿಗಿಲಿ. ಬೆಳತನ ಆದ್ರೂ ಉಗಿತನ ಮಾಸ್ತರ ಹೆಂಗಿರ್ಬೇಕು ಗೊತ್ತೈತಿನ? ಕಟ್ಟಕ್ ರೊಟ್ಟಿ ತಿಂದ್ರ ಸಪ್ಪಳಾಗಿರ್ಬಾರ್ದ, ಲವ್ ಮಾಡಿದ್ರ ಮಕ್ಕಳಾಗಿರ್ಬಾರ್ದು. ಹಂಗೊಂದು ಉಗದ್ ಬೇಡ. ಹೇಳ್ರಿ ಸರ, ಪುಂಗಿ ನೋಡಿರೇನ್ರಿ? ನಾವ್ ಪುಂಗಿ ನೋಡಿಲ್ರಿ, ಇನ್ನ ಬುಷ್ ಬುಸ್ ನಾಗಪ್ಪನ್ ನೋಡಿವ್ರಿ.
ಯವ್ವ ಮಗಳ ಪಾರು ಹಾಕದಲ್ಲ ಬೇ ಬೆನ್ನಾಗ ಸುಟ್ಟಿ ಎಲ್ಲ ಹುಡುಗಿ ಜಾರಿ ನಿಂದು ಹ್ಯಾಂಗ ನೋಡಲಿ ಮಾರಿ. ಅಪ್ಪ ಅದು ಅದು ಐತಿಲ್ಲಪ್ಪ. ಮುಚ್ಚಲ್ ಬೇ ಬಾಯಿನ ತಕ್ಕಿ ಬಡದ ಜೋಡಿ ಹಕ್ಕಿಗಳನ್ನ ಕಣ್ಣಾರ ಕಂಡಿನಿ. ನೀನೇ ಯವ್ವ ನನ್ನ ಕಣ್ಣಾಗ ಕಂಡಿದ್ದು. ಇಲ್ಲಪ್ಪ. ಏನು ಇಲ್ರಿ ಮಾಮ ಅವ್ರ ಅವಳ ತಪ್ಪು. ಅದನ್ನ ಹೇಳಿ ಯಾರಿಗೆ ತಪ್ಪು? ಅದು ಅದು ಅದೇ ಇದು ಯವ್ವ ಮಗಳ ಪಾರು. ಮೊಸರು ಈ ಊರಾನ ಹುಡುಗರು ಬಹಳ ಸುಮಾರು ಅದಾರ. ಮೊಸರು ಮಾರುವ ಗಡಿಗೆ ಜ್ವಾಕಿ ಅಂದ್ರ ನೀ ಕೇಳ್ತೀಯ. ಜಗನ ಒಯ್ದು ಎತ್ತಿ ಎತ್ತಿ ಜಡದು ಗಡಿಗೆ ಹೊಲಸು ಮಾಡಿಟ್ಟಾರ. ಇವನು ಕೂಡ ಹಾಡಿ ಕುಣಿಯಾಕ ಬಂದೇನು ಬೇ? ಯಪ್ಪ ನಾ ಕುಣದಿಲ್ಲ. ಮತ್ತೇನೋ ಬಾದಾಮಿ ಮಂಗ್ಯ ಬಂದು ತೆಕ್ಕಿ ಬಡ್ಕೊಂಡ ನಿಂತಿದ್ದನ್ನು ನಾನೇ ನೋಡಿನಿ. ನೀನೇ ಯವ್ವ ನನ್ನ ಕಣ್ಣಾಗ ಕಂಡಿದ್ದು. ಅಲ್ರಿ ಗೋಡಂಬಿ ಮುತ್ತವ್ರ. ತಾಯಿ ಮುಚ್ಚಲೆ ಬದಮಾಸ್. ಇನ್ನೊಂದು ಸಾರಿ ನನಗ ಗೋಡಂಬಿ ಮುತ್ತವರಂತ ಕರೆದಿದ್ದೆ ಖರೆ ಆದ್ರ ಕೊಳ್ಳಿಯಿಂದ ನಿನ್ನ ಸಣ್ಣ ಕಡದು ಫಾರೆನ್ ಪಲ್ಸರ್ ಮಾಡ್ತೀನಿ ಮಗನ. ನಂದು ಹವಾ ಈ ಊರಾಗ ಗೊತ್ತೇ ಅದೇನಲ್ಲೋ ಬೋಳಿ ಮಗನ. ಗೊತ್ತ್ರಿ ನಮ್ಮ ಸೌಕಾರ ನಂಬಿಗಸ್ತು ನಾಯಿ ಅಂತೇಳಿ ನಮ್ಗಲ್ರಿ. ನೀವು ಊರು ಮಂದಿಗೆ ನಿಮ್ಮ ಸೌಕಾರ ಎಷ್ಟು ಹಲಕಟ್ಟಿಗಿರಿ ಮಾಡೋದು ಸಣ್ಣಾಗಿರ್ತೀವಿ ಎಲ್ಲರಿಗೂ ಗೊತ್ತ್ರಿ. ನಾ ಯಾರೆಂಬುದು ನಿನಗೆ ಚೆನ್ನಾಗಿ ಗೊತ್ತು. ನನಗ ಎದುರಾಗಿ ನಿಂತ್ರ ಹೋಗುತ್ತೆ ಮಗನ ನನ್ನ ಕೈಯಾಗ ಸತ್ತು. ನನ್ನ ಮಗಳ ಮೇಲೆ ಕಣ್ಣು ಹಾಕಿದಿ ಅಂದ್ರೆ ನಿನಗ ತುಂಬಿ ಬರುವುದು ಆಪತ್ತು. ಮಾವ ಸೂಪರ್ ಆಯ್ತು ನಮ್ಮ ಜೋಡಿ. ನೀವು ಹೂ ಅಂದ್ರೆ ಮಾವ ನೀವು ಹೂ ಅಂದ್ರೆ ಬುಕ್ ಮಾಡ್ತೀನಿ ಅಂತ ಬುಲ್ವಾರ್ ಗಾಡಿ. ನೀ ಇಬ್ಬರಿಗೆ ಕಣ್ಣಾಗ ನೀರು ತರಬೇಡು. ಕಾಡಿ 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 ಹಂಗ ಮಾಡಿದ್ರೆ ಬೀಳ್ತಾವ ಮಗನ ಬಾತ ಏಟ. ಇವತ್ತಿನಿಂದ ನನ್ನ ಮಗಳಿಗೆ ಹೇಳಬೇಡ ಟಾಟ. ಇನ್ನೊಂದು ಸಾರಿ ನನಗ ಕಾಣಿಸಿದ್ರ ಬಾಡಿಗಾರ ಭಗವಂತನ ಕೈಲೆ ಕೆತ್ತಿಸಿ ಬಡಿತೀನಿ ಮಗನ. ಹೆಂಗಪ್ಪ ಆರಾಮದಿರಲ್ಲ ಬಂಧುಗಳೇ? ನಾವು ನಿಂತೀವಿ ಇವಳಿಗಾಗಿ ರೆಡಿ. ನಮ್ಮ ಮುಂದೆ ನಡೆಯೋದಿಲ್ಲ ನೀವಾಗದ ಪುಡಿ. ಯಾಕಲೇ ಮುಡ್ದಾರ ನಿನ್ನ ಕೈಯಾಗ ಕಿತ್ತು ಕೊಡತ್ತೇನ ಮಗನ ಹುಡ್ದಾರ. ನನ್ನ ಮಗಳ ತಂಟಕ್ಕೆ ಬರದೆ ಹೋಗ್ರಿ ಬಹುದೂರ. ಇನ್ನೊಂದು ಸಾರಿ ಇವಳ ಕೂಡ ನಡು ರಸ್ತೆಯಾಗ ನಿಂತಿದ್ದು ನೋಡಿದ್ರ ನಿಮ್ಮ ಕಣ್ಣ ಕಿತ್ತಿ ಕೈಯಾಗ ಕೊಡ್ತೀನಿ ಮಗನ. ಈ ಊರ ಸರ ಯಪ್ಪ ಇರ್ಲಿ ಬಾಯಪ್ಪ ಹೋಗೋನು ಬಾ. ಬಾಯ್ ಬಾಯ್. ಅಲ್ಲೇನು ತಾತ ಟಾಟಾ ಹೋಗಿ ಏನಾರ ಪ್ರೀತಿ ಅಕ್ಕಿ ಪರಮೇಶಿ ಯಾರಿಗ್ಲೇ ಅದು ಟಾಟಾ? ಟಾಟಾ ಹೋಗಿ ನನ್ನ ಪ್ರೀತಿ ಹಕ್ಕಿ ಪರದೇಶಿ. ಮತ್ತ ಮಗನ ಹೊಲ್ದಾಗ ಬಿಟ್ಟು ಬಂದ ಇಲ್ಲಿ ಯಾಕೆ ಹೋಗ್ಯೋ ಮಗನ ನೀ ಬಂದು? ಪರಮೇಶಿ ನಾ ಅಂದ್ರ ಅವಳಿಗೆ ಬಂದಿಲ್ಲಿ ಲೈನ್ ಹೊಡಿಯಾಕ. ಲೈನ್ ಹೊಡಿತೀಯ ಮಗನ ಅಡ್ಡು ಕಂಡಂಸರ್ ಕಿತ್ತು ಹೋಗೋದು ಮೇಲೆ ಲೈನ್ ಕಟ್ಟು ಮಾಡಿ ಬಿಡ್ತೀನಿ ಮಗನ. ಒಲೆ ಇದಕ್ಕಿಂತ ಮೊದಲ ನಾನು ಆಕೆಗೆ ಗಾಳ ಹಾಕಿಲ್ಲ ಏ ಸುಳ್ಳು ಮಗನ. ನನಕ್ಕಿಂತ ಮೊದಲು ನನಗೆ ಕಣ್ಣು ಹೊಡೆದು ಕೈ ಹಿಡಿದು ತೆಕ್ಕಾಗಿ ಹಿಡಿದು ಮುದ್ದು ಕೊಟ್ಟು ದೋಸ್ತ ನಾ ಏನು ಹೇಳಿ ಅಂದ್ರೂ ಆಗಿಲ್ಲ ನನಗೆ. ಹಿಂಗ ಹತ್ರ ಮಾತು ಕೊಟ್ಟಳು ಮಗನ. ಇದೇ ವರ್ಷ ಸಿಕ್ಕ ಚಾನ್ಸ. ಹಿಂಗ ಮಾತಾಡಿ ಮನಸ್ಸಿಗೆ ಹಚ್ಬೇಡು ಬಾಳ ಪೆಟ್ಟ.
ನಮ್ಮದು ಆಗಲಿ ಮೊದಲ ಗೆಳತನ ಇಬ್ಬರದು ಹಿಟ್ಟ ಆಮೇಲೆ ಆಗ್ತದಲೇ ಹುಡುಗಿ ತಾನೇ ಸಟ್ಟ ಹಂಗ ಅವಾಗ ನಮ್ಮ ದೋಸ್ತ ನಮ್ಮ ಲವ್ ಸೂಪರ್ ಹಿಟ್ ನೋಡಲಿ ಆಗಳನ್ನೇ ಕೈ ಹಿಡ್ಕೊಂಡ್ ತಂದಿದ್ದಲ್ಲ ಅದು ಏನ್ ತಂದಿ ತೊಂಬಪ್ಪ ಇಲ್ಲ ಅದ್ರ ವಾಡ ದೋಸ್ತಾನ ಕ್ಯಾಸರ ಮಠ ಒಂದು ಬೋರ್ ಹೊಡಿಸಿದೆವು ಆ ಸಿರಸಾಲ ಸ್ವಾಮಿ ನೀರೇ ಬಿಟ್ಲತ್ತ ಅದರ ಕಸರ ಸಿಕ್ಕಿದ್ದ ಮನ ಗುದ್ದಿ ಅಂದ್ರ ನೀವು ಈ ಊರಾಗ ನೀರ್ ಬಿಡೋ ಕೆಲಸ ನಿಂದಾಗಿದೇನು ಸಿರಸಾಲ ಸ್ವಾಮಿ ಡೌನ್ ಪೇಮೆಂಟ್ ಪೂರಾ ಕೊಟ್ಟು ಈ ವರ್ಷ ಇನ್ಚಾರ್ಜ್ ನಾ ತಗೊಂಡಿನ ಮಗನ ಅದಕ್ಕೆ ಊರನ್ನ ಹೆಣ್ಮಕ್ಳು ನಿನ್ನ ಮ್ಯಾಗ ನಿಂತ ಲಾಭ ಲಾಭ ಹೊಯ್ಕೊಳಗತ್ತಾರಲಿ ಏನತ್ತಾರ ಮಗನ ಅವ್ರ ಬೈಯದ ಕೇಳಿದ್ರ ನೀ ಸದ್ ಹೋಗಿ ಕಡ್ಲಿ ಗಿಡಕ್ಕೆ ಹೋಗಿ ಊರ್ಲ ಹಾಕೋಬೇಕಾಗ್ತದಲೇ ಅಂದಿದ್ರು ಹೇಳ್ರಿ ಅಂದ್ರು ದೋಸ್ತ ಹೇಳು ಪಟ್ಟ ಆ ಪಟ್ಟಿ ಅಂಗಡಿ ಪಾರಿ ಹೆಂಗ್ ಬೈದಾಳ ಕೂರ ನೇನು ಏನು ಪಂಚಾಯತ್ ಪರ್ಮಿಷನ್ ಹಾಟ್ಯ ನೀರು ಬಿಡ್ತಾನೆ ಯವ್ವ ಹೊತ್ತು ಹೊಂಡತನ ಕೊಡದು ನಡದ ಬಡ್ಡ್ಯಾಗ ಚರ್ಗಿ ಹಚ್ಕೊಂಡು ಕೂತ್ರ ಒಂದು ಗುಟಕ್ನು ನೀರು ತುಂಬಲಾಗ್ಯಾವತ್ತ ಹಂಗಂದ್ರೆ ನೀ ಏನು ಮಾಡ್ಬೇಕತ್ತಿ ಮಗನ ನನ್ನ ಕೈಯಾಗ ರಾಡು ಕೊಟ್ಟೆ ಅಂದ್ರ ಇವ್ ಹಸು ಟಾಕಿ ಖಾಲಿ ಆದ್ರೂ ನಮ್ಮ ಬಾಬುಗಡ ಹೊರಲಾಗ ದೊಡ್ಡ ಸ್ಟೋರೇಜ್ ಒಳಗೆ ಸ್ಟಾಕ್ ಮಾಡಿಟ್ಟಿ ನೀರು ಅದೇ ಕನೆಕ್ಷನ್ ರಿಟರ್ನ್ ಬಿಟ್ಟಂದ್ರ ಹೌದು ಅವಾಗ ನೋಡಿ ಪಾರಿ ಬಿಂದಿಗೆ ಹೊಳ್ಳಿಗತ್ತ ಮೊಟ್ಟ ಅಂದ್ರ ನಂದು ತುಂಬ್ತು ನಿಂದು ತುಂಬ್ತ ಏನಂದ ಹೇಳಿ ನಿಮ್ ಲವ್ ಸೂಪರ್ ಹಿಟ್ ಹೌದು ದೋಸ್ತ ಮೊದಲು ನೋಡಿ ನಡೀಲಿ ಆ ಹುಡುಗಿ ವಾಸಿಸೋ ಮೇಟ ಅವಾಗ ಆಗ್ತದೆ ನಮ್ ಕೆಲಸ ಇಬ್ಬರದು ಕರೆಕ್ಟ್ ಕುಚಿಕೋ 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 ನಿನ್ನ ಚಡ್ಡಿ ದೌಷ್ಟನ್ನು ಕುಚಿಕೋ ಪ್ರೀತಿ ನಾಲೆ ಇಲ್ಲದನ್ನು ಕುಚಿಕೋ ಓ ಗೆಳೆಯ ಜೀವ ಗೆಳೆಯ ನಿನ್ಗೆ ಶಾಲೆ ಪಾಪಕನು ಪಾಪಗೂ ಒಂದು ಕೈ ಪ್ರೀತಿ ಜಾಸ್ತಿಕನು ಕುಚಿಕೋ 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 ಹೇ ಕುಚಿಕೋ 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 ಬಡವರ ಮಕ್ಕಳಾದ ನಮ್ಮಲ್ಲಿ ಮೇಲೆ ಇರ್ಲಿ ಅಂತ ನಾನು ಹೇಳಿ ಕೇಳ್ಕೊತಾ ಇದ್ದೀನಿ. ನ್ಯಾಯವಂತರ ಮನೆತನ ಅಂತ ಇಡೀ ನಾಡಿಗೆ ಹೆಸರಾಗಿರುವ ಈ ಮನೆತನದ ಕೀರ್ತಿಯನ್ನು ನನ್ನ ಮೈದನರಿಂದಲೇ ಬೆಳಗಲಿ. ಅಷ್ಟೇ ಇಲ್ಲ, ಈ ನಮ್ಮ ಬಾಳಿನಲ್ಲಿ ಯಾವ ಬಿರುಗಾಳಿಯೂ ಬೀಸದ ಹಾಗೆ ಇರಲಿ. ಯಾರ ಮಾತಿಗೂ ಮನ ಒಡೆಯಿತು ಮನ ಮುರಿಯಿತು ಎಂಬ ಮಾತು ಬಾರದಿರಲಿ. ನಮ್ಮನ್ನು ಕಾಪಾಡೋ ಹೊಣೆ ನಿನ್ನದಾಗಿದೆ ತಂದೆ, ನಿನ್ನದಾಗಿದೆ. ದೇವರ ಮುಂದೆ ನಿಂತು ಪೂಜಿಸಿದರೆ ಕೇಳಬರುವ ದಯಪಾಲಿಸುವನೇ ನೀ ಪೂಜಿ. ಯಾರು ಯಾರು? ಓಹೋ, ಸಾಹುಕಾರು. ಇಲ್ಲಿಗೆ ಬಂದ ಕಾರಣ? ತುಂಬಿ ಮಕರಂದಕ್ಕಾಗಿ ಕಾಡು ಅಲಿದಂತೆ ನಾನು ಅಷ್ಟೇ ಗಂಗಾ. ಸೌಂದರ್ಯದ ಸೊಬಗನ್ನು ಹೊತ್ತು ಸುಂದರ ನಿನ್ನ ಚಂದುಳ್ಳ ಚೆಲುವೆಯನ್ನು ನೋಡಿದ ಕ್ಷಣ ಮೌನವಾಗಿ ನಿನ್ನನ್ನು ಪಡೆಯಬೇಕೆಂಬ ಆಸೆಯಿಂದ ಓಡಿ ಬಂದೆ. ದೇವಲೋಕದ ಅಪ್ಸರ ಧರಿಗಿಳಿಸಿ ಬಡತನದಲ್ಲಿ ಹುಟ್ಟಿಸಿ ಬಡವನನ್ನು ತೋಡಿ ಮಾಡಿ ಕಳಿಸಿದ ಬ್ರಹ್ಮನ ಕೆಟ್ಟ ಕೆಲಸ ಕಂಡು ಬಂತು. ನೀನು ಮನಸ್ಸು ಮಾಡಿದರೆ ಬೇಕಾದಷ್ಟು ಸಂಪತ್ತು ನೀಡಿ ನಿನ್ನ ಬಡತನವನ್ನೇ ಅಳಿಸಿ ಹಾಕುವೆ. ನನ್ನೊಂದಿಗೆ ಒಪ್ಪುವೆಯಾ? ಬಾಯಿನ ಬಿಗೆ ಹಿಡಿದು ಮಾತಾಡು. ನರವಿಲ್ಲದ ನಾಲಿಗೆ ಅಂತ ತಿಳಿದು ಹತ್ತು ಮೀರಿ ಮಾತಾಡಿದ್ರೆ ಪರಿಣಾಮ ವಿರೋಪಕ್ಕೆ ಹೋಗಬೇಕು.
ಅನುಭವಿಸಬೇಕಾಗುತ್ತದೆ. ಹೀಗೆ ನ್ಯಾಯ ಹೇಳುವ ನಿಮ್ಮಲ್ಲಿ ಹಿರಿ ಗುಣ ಇರಬೇಕೆ ಹೊರತು ಈ ರೀತಿ ಕೀಳು ಗುಣ ಇರಬಾರದು. ಈ ಭಾರತ ಇತಿಹಾಸದಲ್ಲಿ ಹೆಣ್ಣನ್ನು ಕಂಡು ಗೌರವದಿಂದ ಕಾಣಬೇಕು, ಸಹೋದರಿ ಅಂತ ತಿಳಿಬೇಕು. ಅದನ್ನು ಬಿಟ್ಟು ಕಾಮದ ಕಣ್ಣನ್ನು ಯಾವತ್ತೂ ಹಾಕಬಾರದು. ಮನುಷ್ಯರಿಗೆ ಆಸ್ತಿ ಅಂತಸ್ತು ಯಾವುದು ಮುಖ್ಯ ಅಲ್ಲ, ಮಾನ ಮರ್ಯಾದೆ ಮುಖ್ಯ. ಏ ಸೌಕಾರ, ನೀನು ಹೇಳ್ಕೋತಾ ಇದೀಯಲ್ಲ, ನೀನು ಗಳಿಸಿದ ನಿನ್ನ ಪಾಪದ ಹಣ ಅದೇನೇ ಇದ್ದರೂ ನನ್ನ ಪಾದ ಧೂಳಿಗೂ ಸಮ ಆಗಲಾರದು. ಸುಮ್ಮನೆ ಈ ಘನತೆಗೆ ಎದುರಾದರೆ ಬಾಯಿ ಮುಚ್ಚಿಕೊಂಡು ಹೊರಟು ಹೋದ್ರೆ ನಿನಗೂ ಒಳ್ಳೇದು. ಇಲ್ಲವಾದ್ರೆ ಈ ಘನತೆಯ ಶಾಪಕ್ಕೆ ನೀನ್ ಗುರಿ ಆಗ್ಬೇಕಾಗತ್ತೆ. ಪಾಪದ ಹೆದರಿಕೆ ನನಗಿಲ್ಲ ಗಂಗ. ನಿನ್ನ ಸುಂದರವಾದ ತೊಂಡೆಯ ಹಣ್ಣಿನಂತಿರುವ ನಿನ್ನ ತುಟಿಗೆ ನೀಡಿ ನನ್ನ ಬಾವು ಬಂಧನದಲ್ಲಿ ಬಿಗಿಯಾಗಿ ಅಪ್ಪಿಕೊಂಡು ಹುಚ್ಚು ಹೆಣ್ಣೆ. ನಿನಗೆ ಜನ್ಮ ಕೊಟ್ಟ ನಿನ್ನ ತಾಯಿ ಕೂಡ ಒಂದು ಹೆಣ್ಣಲ್ಲವೇ? ಅಷ್ಟೇ ಯಾಕೋ ನಿನ್ನ ಅಕ್ಕ ತಂಗಿಯರು ಕೂಡ ಒಂದು ಹೆಣ್ಣಲ್ಲವೇ? ನೀನ್ಯಾವತ್ತೋ ನನ್ನ ಕಣ್ಣಿನಲ್ಲಿ ಕೊಕ್ಕಿದೆಯೋ ನಿನ್ನ ಮೇಲೆ ನನ್ನ ಮನಸ್ಸಾಯಿತು. ನನ್ನ ಮನ ತೃಪ್ತಿಪಡಿಸಿದರೆ ಬಂಗಾರದ ಆಭರಣದಿಂದ ಸಿಂಗಾರಗೊಂಡು ಈ ನನ್ನ ಅರಮನೆಯಲ್ಲಿ ರಾಣಿಯಾಗಿ ತೂಗು ಮಂಚದ ಮೇಲೆ ಉಯ್ಯಾಲೆ ಆಡಬಹುದು ಗಂಗಾ. ಪತಿರತ ಹೆಣ್ಣಿಗೆ ಶೀಲವೇ ಬಂಗಾರವಾಗಿದೆ. ಕೈ ಹಿಡಿದ ಗಂಡನೇ ದೇವ್ರು ಅಂತ ನಂಬಿ ನಡೆದ್ರೆ ಸುಖದ ಸಾಗರವಾಗತ್ತೆ. ಇನ್ನೊಂದು ಸಾರಿ ನೀನೇನಾದ್ರೂ ನನ್ನ ತಂಟೆಗೆ ಬಂದರೆ ನಿನ್ನ ಸಾವು ಊರಿಲ್ಲ ಕಣೋ, ಊರಿಲ್ಲ. ನನ್ನ ಎದುರಿಗೆ ನಿಂತ ಸಾವಿರಾರು ಮಂದಿಯ ಎದೆ ಬಗೆದು ರಕ್ತವನ್ನು ಕೊಡಿದು ಸಮಾಧಿ ಮಾಡಿದ ಈ ಧನುರಾಜನಿಗೆ ಸಾವಿನ ಅಂಜಿಕೆ ತೋರಿಸುವೆಯೋ ಹೆಣ್ಣೆ? ನಾನು ಕಣ್ಣಿಟ್ಟ ಹೆಣ್ಣನ್ನು ಎಂದೂ ಬಿಟ್ಟಿಲ್ಲ. ಸಾಕು ನಿಲ್ಲಿಸು ನಿನ್ನ ಅಟ್ಟಹಾಸವನ್ನು. ತಾಯಿ ಸೀತಾ ಮಾತೆಯನ್ನು ಬಯಸಿ ಆ ರಾಮನಿಂದ ರಾವಣ ಸತ್ತ. ಅಷ್ಟೇ ಏಕೋ ಆ ದ್ರೌಪದಿಯನ್ನು ಬಯಸಿ ಭೀಮನಿಂದ ಕೀಚಕ ಸತ್ತ. ಹಾಗೆ ನೀನು ನನ್ನನ್ನು ಬಯಸಿ ಆ ನನ್ನ ಮೈದುನಿಂದ ನೀನು ಸಾಯ್ಬೇಡ. ಸುಮ್ಮನೆ ಬಾಯಿ ಮುಚ್ಕೊಂಡು ಹೊರಟು ಹೋಗು ಇಲ್ಲಿಂದ. ಮಹಾಭಾರತದ ಕಥೆಯನ್ನು ಹೇಳಿ ಅಂಜಿಸಿದರೆ ಅಂಜಿ ಹಿಂದೂ ಸರ್ವಿನಲ್ಲಿರುವೆಯಾ? ಮನಸ್ಸಿಟ್ಟ ಹೆಣ್ಣನ್ನು ನನ್ನದಾಗಿಸಿಕೊಳ್ಳುವವರೆಗೂ ನನ್ನ ಮನಕ್ಕೆ ಶಾಂತಿ ಇಲ್ಲ. ಸುಂದರ ಸಕ್ಕದ ತುಂಬಿರುವ ಹುಚ್ಚು ಹಕ್ಕಿ ಎಂದು ನೀ ನನಗೆ ದಕ್ಕಲೇ. ಬೇಡ, ನೀನನ್ನ ಹತ್ತಿರ ಬರಬೇಡ. ನೋಡು, ಕೆಲಸಕ್ಕೆ ಕೈ ಹಾಕಿ ನೀನೇನಾದ್ರೂ ಈ ಕೆಲಸವನ್ನು ಮಾಡಲು ಬಂದಾದ್ರೆ ಸಾವು ನಿನ್ನ ಹಿಂದೆ ಇದೆ. ನಾನು ಹೇಳೋ ಮಾತು ಸ್ವಲ್ಪ ನಿನಗೆ ಎಚ್ಚರವಾಗಿರಲಿ. ಕಾಮದಿಂದ ಕಣ್ಣುಗಳು ಕುರುಡಾಗಿವೆ, ಮೂಡಾಗಿವೆ, ಕಲ್ಲಾಗಿದೆ. ಪಾಪದ ಭಯವಿಲ್ಲ, ಸಾವಿನ ಅಂಜಿಕೆಯು ಮೊದಲೇ ಇಲ್ಲ. ನಿನ್ನೊಡನೆ ಸುಖ ಪಡೆಯುವವರೆಗೂ ನನ್ನ ಮನಸ್ಸಿಗೆ ಶಾಂತಿ ಇಲ್ಲ.
ನನ್ನ ಮಾತುಗಳನ್ನು ನನ್ನ ಮನ ತೃಪ್ತಿಪಡಿಸು. ಬಲಾತ್ಕಾರದಿಂದಾದರೂ ನಾನು ನಿನ್ನನ್ನು ಸುಖ ಪಡೆಯುವೆ. ನಿನ್ನಲ್ಲಿರುವ ಆ ದುಷ್ಟ ಬುದ್ಧಿಯನ್ನು ದೂರ ಮಾಡು. ಧರ್ಮದ ಹಾದಿಯನ್ನು ಹಿಡಿದು ಒಳ್ಳೆಯವನಾಗಿ ಬದುಕೋದನ್ನು ಕಲ್ತಿಕೊ. ಹೆಣ್ಣು ಮಣ್ಣಿಗಾಗಿ ಎಂತೆಂತವರು ನಿನ್ನಂತೆ ಚೀರಾಡಿ ಹಾರಾಡಿ ತಮ್ಮ ಪ್ರಾಣವನ್ನೇ ಕಳೆದುಕೊಂಡಿದ್ದಾರೆ. ಇನ್ನು ಮುಂದಾದ್ರೂ ನೀತಿವಂತನಾಗಿ ಬದುಕೋದನ್ನು ನೀನು ಕಲ್ತಿಕೋ. ನಿನ್ನ ಅಂಗವನ್ನು ಕಂಡು ಆನಂದಗೊಂಡಿದೆ ನನ್ನ ಮನ. ನಿನ್ನೊಡನೆ ಸರಸವಾಡಲು ಬಯಸುತ್ತದೆ ನನ್ನ ಜೀವನ. ತಿರಸ್ಕರಿಸದೆ ಒಪ್ಪಿಕೋ. ನಮ್ಮ ನೀತಿ ಎಂದು ಬದುಕಿದರೆ ಸುಖ ನಿನಗೆ ಎಂದೂ ಸಿಗುವುದಿಲ್ಲ. ಬಳಿಗೆ ಬಂದ ಭಾಗ್ಯವನ್ನು ತಿರಸ್ಕರಿಸಿದರೆ ನಿನ್ನಂತ ನತದ್ರಷ್ಟ ಹೆಣ್ಣು ಬೇರೆ. ಪಾಪಿ ಗಂಡನಿಗೆ ಅಂತ ಮೀಸಲಾಗಿಟ್ಟಿರುವ ಈ ಶೀಲವನ್ನು ನಿನ್ನಂತ ಕಾಮಕನಿಗೆ ಅರ್ಪಿಸುವ ಕೀಳು ಗುಣದ ಹೆಣ್ಣು ನಾನಲ್ಲವೋ? ನಾನಲ್ಲ. ಹಿಂದೆ ಮಹಾಸತಿ ಅನುಷೆಯನ್ನು ಕೆಣಕಿದ ಅವರು ತ್ರಿಮೂರ್ತಿಗಳಾಗಿದ್ದು ನಿನಗೆ ನೆನಪಿದೆಯೇನೋ? ಗೊಡ್ಡ ವೇದಾಂತದ ಕಟ್ಟು ಕಥೆಯನ್ನು ಹೇಳಿದರೆ ಬಿಟ್ಟು ಹೋಗಬೇಕೆಂದು ತಿಳಿದಿರುವೆಯಾ ಹೆಣ್ಣೆ? ಗಂಗಾ, ನಿನ್ನ ರೂಪಕ್ಕೆ ಮನಸೋತು ಈ ನನ್ನ ದೇವನಪ್ಪಿ ತೃಪ್ತಿ ಪಡೆಯುವವರೆಗೂ ಸಂತೋಷವಿಲ್ಲ. ನಿರಾಶೆಗೊಳಿಸದೆ ಓಡಿ ಬಾ ನನ್ನ ಮನೆಗೆ. ನನ್ನನ್ನು ಬಯಸಿ ನೀನು ಸಾಯಬೇಡ. ಇದು ನಾನು ಹೇಳುವ ಕೊನೆ ಕೋರಿಕೆ ಆಗಿದೆ. ಹಾಗೇನಾದ್ರೂ ನನ್ನ ಮಾತನ್ನು ತಿರಸ್ಕರಿಸಿ ಒಂದೇ ಒಂದು ಹೆಜ್ಜೆ ಮುಂದಿಟ್ಟು ನೀನು ನನ್ನ ಮೊಟ್ಟಲ ಬಂದಾದ್ರೆ ನಾನು ಕೂಡ ಸಿದ್ಧನಾಗಿರುವೆಯೋ ನಿನ್ನೊಂದಿಗೆ ಹೋರಾಟ ಮಾಡಲು. ಚಂಡಿ ಚಾಮುಂಡಿ ಅಂತೆ. ಚಂಡಿಯಾದರೂ ಹೆದರುವ ಹೇಳಿ ಗಂಡು ನಾನಲ್ಲ. ಕಾಮದ ಕೆಣಕುತ್ತದೆ ಕಾಮಿನಿ ಎಂದು ಕುಂಬುಗಲ್ಲದಲ್ಲದಲ್ಲೇ ಕುಂಬಿಸೆಂದು ಈ ಅಂದದ ಅರಗಿಣಿಯನ್ನು ಅಪ್ಪಿ ತಾಡು ಎಂದು ಮಾತು ಸಾಕು. ನೀ ನನಗೆ ಬೇಕೇ ಸಾವುಕಾರ, ನಾನೇನೇ ಹೇಳಿದ್ರು ನನ್ನ ಮಾತಿಗೆ ಬೆಲೆ ಕೊಡದೆ ಇರುವ ನೀನೊಂದು ನಾಯಿ ಅಂತ ನನ್ನ ಮನೆಗೆ ಅರವರಿಕೆ ಆಗ್ತಾ ಇದೆ. ಹಾಗೆ ನನ್ನ ಶೀಲವನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಎಂಬ ಭಾವನೆ ಕೂಡ ನನ್ನಲ್ಲಿದೆ. ಹಾಗೆ ನನ್ನ ಶೀಲವನ್ನು ಕಾಪಾಡಿಕೊಳ್ಳಲು ನಾನು ನಿನ್ನೊಂದಿಗೆ ಯುದ್ಧ ಆಡುವೆ ಈ ಕ್ಷಣದಲ್ಲಿ. ಗಂಡಸರಾಗಿ ಗೌಡ ಬಾ ಬಾ, ನನ್ನನ್ನು ಮುಟ್ಟಿ ನನ್ನನ್ನು ಅಪ್ಪಿ ಈ ನನ್ನ ತುಟಿಗಳಿಗೆ ಚುಂಬನವನ್ನು ನೀನು ನೀಡಬೇಕಂದ್ರೆ ಯಾಕೆ ಆ ನಿನ್ನ ಆಸೆ ನಿರಾಸೆ ಆಗಬಾರ್ದು ಅಂತ ನಿನ್ನ ಮನದಲ್ಲಿ ಆಸೆಗಳು ಹುಡ್ತಾ ಇಲ್ವೇ? ನೋಡು, ನೀನು ನಿಜವಾಗ್ಲು ಗಂಡಸೆ ಆಗಿದ್ರೆ ಬಾರೋ ಬಾ, ಬಂದು ಆ ನಿನ್ನ ಹಠವನ್ನು ನೀನು ನಾರಿಯಲ್ಲ, ನಿಜಕ್ಕೂ ಮಹಾಮಾರಿ. ನಿನ್ನ ರುದ್ರಾವತಾರ ಕಂಡು ಭಯವಾಗುತ್ತದೆ ನನಗೆ. ಬಿಟ್ಟು ಬಿಡು, ನಾನಿನ್ನು ಹೋಗುತ್ತೇನೆ. ಭಯ ಅದು ನಿನ್ನಂತ ಬೇಕುಪನಿಗೆ ಭಯ. ಹೆಣ್ಣಿನ ರೂಪವನ್ನು ನೋಡಿದ ನಿನಗೆ ಕೋಪ ತಾಪ ನಿನ್ನಲ್ಲಿ ಹೋಗ್ತಾ ಇದೆ, ಹಾಗೆ ನನ್ನಲ್ಲಿ ಕೂಡ ಹೋಗ್ತಾ ಇದೆ. ಯಾಕೆ ಎಲ್ಲಿವರೆಗೂ ನನ್ನ ಮೇಲೆ ಆಸೆಯನ್ನು ತೀರಿಸಿಕೊಳ್ಳಬೇಕು ಅಂತ ಅಷ್ಟೊಂದು ಅಟ್ಟಹಾಸದಿಂದ ಮೆರೀತಾ ಇದೆಯಲ್ಲ? ಹಾಗೆ ಮೌನವಾಗಿ ನಿಂತು ಬಿಟ್ಟೆ. ನಿನ್ನ ಮೈಯಲ್ಲಿ ಹರಿಯುತ್ತಿರುವ ಆ ನಿನ್ನ ರಕ್ತ
ಎಪ್ಪುಕೊಂಡು ಹೋಯಿತೆ. ಅಟ್ಟಹಾಸದಿಂದ ಮಾತಾಡ್ತಿರುವ ಆ ನಿನ್ನ ನಾಲಿಗೆ ನಾಚಿಕೊಂಡು ಹೋಯಿತೆ. ಏ ಸಾವುಕಾರ, ನಿನ್ನ ಮೈಯಲ್ಲಿ ಹರಿದಿರುವ ರಕ್ತವನ್ನು ಈ ಭೂಮಿ ಮೇಲೆ ಹಾಕಿ ಇದೇ ಮಣ್ಣಲ್ಲಿ ಮಣ್ಣಾಗಿ ಮಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಬಾರೋ ಬಾ, ಈ ನಾರಿಯನ್ನು ಬೇಡ, ನಾನು ಹೊರಟು ಹೋಗುತ್ತೇನೆ. ಹೊರಟು ಹೋಗುತ್ತೇನೆ ಅಂತ ಅಷ್ಟು ಭಯದಿಂದ ಹೇಳ್ತಾ ಇದೀಯಾ? ಯಾಕೆ ನನ್ನನ್ನು ಅಪ್ಪಿ ಮುದ್ದಾಡಿ ನಿನ್ನ ಕಾಮದಾಹವನ್ನು ತೀರಿಸಿಕೊಳ್ಳಬೇಕು ಅಂತ ಛಲ ತೊಟ್ಟ ಬಂದ ಛಲಗಾರ ನೀನಲ್ಲವೇ? ಬೇಡ ಗಂಗಾ, ನಾನು ನಿನ್ನೆಂದೆಂದಿಗೂ ಬಯಸುವುದಿಲ್ಲ. ಬಿಟ್ಟು ಬಿಡು ನನಗೆ, ನಾನಿನ್ನು ಹೋಗುತ್ತೇನೆ. ನಾಲಾಯಕ, ಬಿಟ್ಟು ಬಿಡಬೇಕೇನು? ನಿನ್ನಂತ ನಾಯನು ಬಿಟ್ಟು ಬಿಡಬೇಕಾ? ಸಾಧ್ಯವಿಲ್ಲ ಕಡು, ಅದೆಂದಿಗೂ ಸಾಧ್ಯವಿಲ್ಲ. ನನ್ನ ಮೇಲೆ ಕಾಮದ ಕಣ್ಣನ್ನು ಹಾಕಿ ಚುಚ್ಚು ಮಾತುಗಳನ್ನು ಆಡಿ ನನ್ನ ಮನೆಗೆ ಎಷ್ಟೊಂದು ನೋವು ಮಾಡಿದೆಯಲ್ಲ. ನನ್ನ ಮೇಲೆ ಕಾಮದ ಕಣ್ಣನ್ನು ಹಾಕಿದ ಆ ನಿನ್ನ ಕಣ್ಣುಗಳನ್ನು ಕಿತ್ತು ನಿನ್ನ ಮೈಯಲ್ಲಿರುವ ಆ ರಕ್ತವನ್ನು ಈ ಭೂಮಿ ಮೇಲೆ ಬಿಟ್ಟು ನಿನ್ನ ರುಂಡವನ್ನು ಚಂಡಾಡಿದಾಗಲೇ ನನ್ನ ಆತ್ಮಕ್ಕೆ ಶಾಂತಿ. ಭಾರ ಗಂಡಸನಾಗಿ ತಾಯಿ ಗಂಗಾ ಮಾತೆ, ಪವಿತ್ರವಾದ ನದಿ ಹೆಸರಿನಿಂದ ಶೋಭಿಸುತ್ತಿರುವ ಗಂಗಮ್ಮ, ಏನು ನಿನ್ನ ಅವತಾರವಮ್ಮ? ಈ ನಿನ್ನ ಅವತಾರವನ್ನ ಕಂಡು ಶರಣಾದ ತಾಯಿ. ಪಾಪ ಗರ್ತಿ ಗಂಗವ ಗಂಟೆ ಬೆಳಕ ಹ್ಯಾಂಗರ ಮನಸ್ಸು ಬಂತು ಅಂತೀನಿ ಈ ಬದಮಾಸ ನನ್ನ ಮಗನಿಗೆ. ನಡು ರಸ್ತದ ಮ್ಯಾಲ ಕಚ್ಚಿ ಕಳೆಯ ಕೆಲಸ ಮಾಡಿದ್ರ ಮಚ್ಚಿಲೆ ಹೊಡಿತಾರೆ ಎಂಬುದು ಸ್ವಲ್ಪರೇ ಅಬರು ನಾಚಿಕೆ ಅದನ್ರಿ ಈ ಬೋಸಡಿ ಮಗನಿಗೆ. ಬುದ್ಧಿ ಹೇಳಲು ಬಂದಿರಲೇ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅನ್ನೋದು ಇವತ್ತು ಪಕ್ಕ ಅರುವೈತ್ ನೋಡವ. ದುಷ್ಟ ಕಾಮಕರಿಗೆ ಹೆದರದೆ ವೀರ ನಾರಿಯಾಗಿ ತ್ರಿಶೂಲವನ್ನೇ ಎತ್ತಿಕೊಂಡು ಹೋರಾಡಲು ನಿಂತ ನಿನ್ನ ಧೈರ್ಯ ಶಾಸನಕ್ಕೆ ಬೆರಗಾಗಿ ಹೋದೆ ತಾಯಿ. ಶೀಲ ಕಳೆದುಕೊಂಡ ಮೇಲೆ ಆ ಹೆಣ್ಣು ಈ ಭೂಮಿ ಮೇಲೆ ಇದ್ದು ಸತ್ತತೆ. ಆ ಶೀಲವನ್ನು ಕಾಪಾಡೋದಕ್ಕೋಸ್ಕರವಾಗಿ ಇಂಥ ದುಷ್ಟರ ಪಾಲಿಗೆ ಮಹಾಕಾಳಿಯಾಗಿ ನಿಂತಾಗಲೇ ಆ ಹೆಣ್ಣಿಗೊಂದು ಬೆಲೆ, ಗೌರವ ಅಂದಾಗ ಹೆಣ್ಣಿನ ಬಾಳು ಬಂಗಾರವಾಗತ್ತೆ. ಅದಕ್ಕೋಸ್ಕರವಾಗಿ ಅಂತ ದುಷ್ಟರ ಪಾಲಿಗೆ ನಾನು ಮಹಾಕಾಳಿಯಾಗಲು ನಿಂತಿದ್ದೆ. ನನ್ನ ಬಾಳಿಗೆ ನೆಮ್ಮದಿ ಸಿಕ್ಕಂತಾಗಿ. ಮೆಚ್ಚಿದೆ ತಾಯಿ, ನಿನ್ನ ಮಾತಿಗೆ ಮೆಚ್ಚಿದೆ. ನಿನ್ನಂತೆ ಭಾರತ ದೇಶದಲ್ಲಿ ಪ್ರತಿಯೊಂದು ಮನೆ ಹೆಣ್ಣು ಮಕ್ಕಳು ಪತಿಯ ದೇವರೆಂದು ಗೌರವಿಸುವ ಹೆಣ್ಣಾಗಿ ಬದುಕಿದರೆ ಹೆಸರು ಉಳಿಯುವುದು ಲೋಕವಿರುವ ತನಕ. ಹುಟ್ಟಿದ ಮತ್ತು ಕೊಟ್ಟ ಮನೆಯ ಕೀರ್ತಿ ಹರಡುವುದು ಜಗದ ಮುಗಿಲೆತ್ತರಕ್ಕೆ. ನೀನು ಸಾಮಾನ್ಯ ಮಹಿಳೆಯಲ್ಲ ತಾಯಿ. ಬ್ರಿಟಿಷರ ಎದೆ ಗುಂಡೆಗೆಯನ್ನು ಬಗ್ಗು ಬಡಿದು ಕರ್ನಾಟಕದ ಕೀರ್ತಿ ಪತಾಕೆಯನ್ನೇ ಮುಗಿಲೆತ್ತರಕ್ಕೆ ಹಾರಿಸಿದ ಕಿತ್ತೂರಿನ ಸಂಸ್ಥಾನದ ರಾಣಿ ಚೆನ್ನಮ್ಮಳದ ಆದರ್ಶದ ನಮ್ಮ ಕಾಕ ನಡೀರಿ, ಹೊತ್ತಾಯ್ತು ನೋಡಿ. ನಾನು ನಿಮ್ಮಲ್ಲಿ ಒಂದು ಮಾತನ್ನು ಕೇಳ್ತಾ ಇದ್ದೇನೆ. ಇಲ್ಲಿ ನಡೆದಿರುವಂಥ ವಿಷಯ ನಮ್ಮಿಬ್ಬರಲ್ಲಿ ಬಿಟ್ಟು ಮೂರನೇ ವ್ಯಕ್ತಿಗಳಿಗೂ ಗೊತ್ತಾಗಲೇಬಾರ್ದು. ಅದೇ ನನ್ನ ಕೋರಿಕೆಯಾಗಿದೆ. ಆಯ್ತಮ್ಮ, ನಿನ್ನ ಮಾತು ನಾನು ಎಂದಿಗೂ ಮೀರುವುದಿಲ್ಲ. ನಡೆಯಮ್ಮ, ಹೋಗೋಣ. ನಿನ್ನ ಕಿಂಡಿ ಕಡಲ ಅನ್ನಿಸ್ತಾರ ಈ ಗೌರ ಹುಡುಗೂರ
ನಿನ್ನ ಜೊತೆ ಕಬಡ್ಡಿ ಆಡುತ್ತಾರ